नमो नमो विघ्नराज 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 बोलो। नमो नमो विघ्नराज, ओम नमो नमो विघ्नराज। नमो नमो विघ्नराज, ओम नमो नमो विघ्नराज। सुरमुनि वंदित देव वन भक्त जना वन पाव शिव शंभु पुत्र निकावा। सुरमुनि वंदित देव वन भक्त जना वन भाव शिव शंभु पुत्र निकाव। आदि पूजित अमर वंदित आदि पूजित अमर वंदित। नमो नमो विघ्नराज, ओम नमो नमो विघ्नराज। नमो नमो विघ्नराज, ओम नमो नमो विघ्नराज। ओम नमो नमो विघ्नराज। ಶ್ರೀ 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 ಏಕಶಿಲಾ ಶಿಕ್ಷಕರ ಕಲಾ ಬಳಗಕ್ಕೆ, ಏಕಶಿಲಾ ಶಿಕ್ಷಕರ ಕಲಾ ಬಳಗಕ್ಕೆ, ಮಲೆ ರಂಗನಾಥ ಸ್ವಾಮಿ ಕೃಪಾ ಪೋಷಿತ ನಾಟ್ಯ ಮಂಡಳಿಗೆ, ಶ್ರೀ ಮಾರುತಿ ಇಂಟಿಗ್ರೇಟ್ ಡೆವಲಪ್ಮೆಂಟ್ ಸೊಸೈಟಿಗೆ ಏನೇ ಬರಲಿ ಶಿಸ್ತು. ಹೃದಯವ ತಣಿಪ ಅಮೃತ ಪಾನ, ಹೃದಯವ ತಣಿಪ ಅಮೃತ ಪಾನ. ಏನಿದು ಮುರಳಿಯ ಗಾನ,
ಕರೆದೊಡನೆ ಎನ್ನೆಡೆಗೆ ಬರುವ ಏನಿದು ಮುರಳಿಯ ಗಾನ ಹೃದಯವ ತಣಿವ ಅಮೃತ ಪಾನ ಹೃದಯವ ತಣಿವ ಅಮೃತ ಪಾನ ಏನಿದು ಮುರಳಿಯ ಗಾನ ಶ್ರೀ ಕೃಷ್ಣನ ಮುರಳಿಯ ಗಾನ ಸ್ವಾಗತ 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 ರುಕ್ಮಿಣಿ ಹೃದಯ ಹಾರಿ ಶೌರಿ ರುಕ್ಮಿಣಿ ಹೃದಯ ವಿಹಾರಿ ಶೌರಿ ಮೋಹನ ಮುರಳಿ ಗಾನವಾಯಿನಿ ಮೋಹನ ಮುರಳಿ ಗಾನವಾಯಿನಿ ಸ್ವಾಗತ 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 ಭಾಮಿನಿ ರುಕ್ಮಿಣಿ ಬಾಯಲ್ಲ ಮನದಿನಿ ಮೋಹನ ಮುರುಳಿಯ ಗಾನವಾಹಿನಿ ಭಾಮಿನಿ ರುಕ್ಮಿಣಿ ಬಾಯಲ್ಲ ಮನದಿನಿ ಮೋಹನ ಮುರುಳಿ ಗಾನವಾಹಿನಿ ಮೃದು ಮಧುರಾದರ ಸುಮಧುರ ಭಾಷಿಣಿ ಪ್ರೇಸಿ ಮೃದು ಮಧುರಾದರ ಸುಮಧುರ ಭಾಷಿಣಿ ಮಾಧವ ಹೃದಯ ಮಾಧವ ಹೃದಯ ಮಹದಾನಂದ ರೂಪಿಣಿ ಭಾಮಿನಿ ರುಕ್ಮಿಣಿ ಮಧುರ ವಿಲಾಸದ ಮನಮೋಹನ ಹೃದಯ ನಿವಾಸ ನಿರಂತರ ಮಧುರ ವಿಲಾಸದ ಮನಮೋಹನ ಹೃದಯ ನಿವಾಸ ನಿರಂತರ ರುಕ್ಮಿಣಿ ಹೃದಯ ನಿವಾಸ ನಿರಂತರ ರುಕ್ಮಿಣಿ ಹೃದಯ ನಿವಾಸ ನಿರಂತರ ಅನುದಿನ ಅನುಕ್ಷಣ ನಿಮ್ಮಯ ನಮನ ಸ್ವಾಮಿ ಅನುದಿನ ಅನುಕ್ಷಣ ನಿಮ್ಮಯ ನಮನ ಸ್ವಾಗತ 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 ಪ್ರೇಮ ಪರಾಗ ಸುಮಚರಣ ವೇಗ ಪ್ರಣಯಾನಂದ ಪಂಚಮ ವೇಗ ರುಕ್ಮಿಣಿ ಬಾ ಪ್ರೇಮ
ಪರಾಗ ಸುಮಚರಣ ವೇದ ಪ್ರಣಯಾನಂದ ಪಂಚಮ ವೇದ ನಮಸಿರಿ ಸುರಚಿರ ನವರಾಗಲೀಲ ನವಸಿರಿ ಸುರಚಿರ ನವರಾಗಲೀಲ ನೂತನ ಪ್ರೇಮ ಅಮೋಘ ಭಾವ ನೂತನ ಪ್ರೇಮ ಅಮೋಘ ಭಾವ ಭಾಮಿನಿ ರುಕ್ಮಿಣಿ ಸ್ವಾಗತ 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 ವಾಸುದೇವ್ ಋಗ್ವಾರ್ಗೆ ಸುಸ್ವಾಗತ. ವಿರಾಟ ನಗರದಲ್ಲಿ ಪಾಂಡವರ ಸಮಾಚಾರವೇನು? ಪ್ರಿಯತಮೆ, ಪಾಂಡವರು 12 ವರ್ಷ ವನವಾಸವನ್ನು 1 ವರ್ಷ ಅಜ್ಞಾತವಾಸವನ್ನು ಮುಗಿಸಿಕೊಂಡು ಹಸ್ತಿನಾವತಿಗೆ ಹಿಂತಿರುಗಿದರು. ವಿರಾಟರಾಯನ ಪುತ್ರಿಯಾದ ಪುತ್ತರೆಯೊಡನೆ ಅಭಿಮನ್ಯನ ವಿವಾಹ ಆಯಿತು. ರುಕ್ಮಿಣಿ ಯುಧಿಷ್ಠಿರನು ತಮಗೆ ಬರಬೇಕಾದ ಅರ್ಧ ರಾಜ್ಯವನ್ನ ಪುನಃ ಕೇಳಲು ತನ್ನ ಕುಲಪುರೋಹಿತರಾದ ಧೌಮ್ಯ ಮಹರ್ಷಿಗಳನ್ನ ಆ ದುರ್ಯೋಧನ ಬಳಿಗೆ ಸಂಧಿಗೆ ಕಳಿಸಿದ್ದನು. ಹೃದಯೇಶ್ವರಿ, ಸ್ವಾಮಿ, ಆ ಮಧಾಂಧ ದುರ್ಯೋಧನನು ಸಂಧಿಗೆ ಸಮ್ಮತಿಸಲಿಲ್ಲ. ಯುದ್ಧವೇನೋ ಅನಿವಾರ್ಯವಾಗಿ ಒದಗ ಬಂದಿದ್ದೆ. ರುಕ್ಮಿಣಿ, ಏನ್ ಸ್ವಾಮಿ, ಪುನಃ ಯುದ್ಧವೇ? ಹಾಗಾದರೆ ನಿಮ್ಮ ವಿಶ್ರಾಂತಿಯ ದಿನಗಳಿನ್ನು ಕಳೆದು ಹೋದವು. ಗೋಪಿಕಾಂಗನೆಯರ ಕಟಾಕ್ಷ ಚಂದ್ರಿಕೆಯಿಂದ ತ್ವಯ್ದು ದ್ವಾರಕೆ ಕುಸುಮ ಶಯನದಲ್ಲಿ ಮಲಗಿ ಅರಿಮುಚ್ಚಿದ ಕಣ್ಣುಗಳಿಂದ ಅನಂತ ಭೋಗದ ಹಗಲಗನಸನ್ನು ಕಾಣುವುದು ನಿಮಗಿನ್ನು ಸಾಧ್ಯವಿಲ್ಲದಂತಾಯಿತು. ರುಕ್ಮಿಣಿ, ಲೋಕಸೇವೆ ಹರಕೆಯನ್ನು ಹೊತ್ತಾಗಲೇ ಆ ನನ್ನ ವಿಶ್ರಾಂತಿ ದಿನಗಳು ಕೊನೆಗೊಂಡವು. ನಾನು ಅದಕ್ಕಾಗಿ ಚಿಂತಿಸ್ತಿಲ್ಲ ಪ್ರೇಯಸಿ. ಹಾಗಾದ್ರೆ ಈ ಪ್ರಶಾಂತವಾದ ಮುಖಭಂಗಿಯಾದ್ರೆ ಈಕೆ ಯುದ್ಧದ ಸಮಾಚಾರವನ್ನು ಕೇಳಿ ವೀರ ಹೃದಯ ನರ್ತಿಸುವುದು ಸಹಜ. ಏಳು ಶಿಶುಪಾಲಾದಿ ದಾನವರನ್ನು ಸಂಹರಿಸಿದ ನಿಮ್ಮ ಚಕ್ರದ ರಕ್ತ ತುರ್ಷಿಯು ಪುನಃ ಜಾಗೃತವಾಗಲಿ. ಜಗತ್ತಿನ ಯಾವ ಮೂಲೆಯಲ್ಲಿ ಅದಾವ ದುಷ್ಕರ್ಮಿಗಳು ಜನ್ಮಿಸಿರುವರೋ ಅದರ ತೀಕ್ಷ್ಣ ದಾರಿಗೆ ಆಹುತಿಯಾಗಲಿ. ಮನೋಹರಿ, ಯುದ್ಧವೇನೋ ಅನಿವಾರ್ಯವಾಗಿ ಬಂದು ಒದಗಿದಂತಿದೆ. ಆದರೆ ಆ ಯುದ್ಧದಲ್ಲಿ ನಿನ್ನ ಪತಿಯು ನಿರಸ್ತ್ರನು ನಿರಾಯುಧನು, ಯಾರ ಪರವಾಗಿಯೂ ಕಾದಾಡುವುದಲ್ಲಿ ಒಂದು ಪ್ರತಿಜ್ಞೆ ಮಾಡಿದ್ದೇನೆ ದೇವಿ. ಈ ಶಯನಾಗಾರದ ವಸ್ತಿಲನ್ನು ದಾಟಿದಿರಲು ಒಂದು ಅನುಕೂಲವಾದ ಕಾರಣವೇ ದೊರೆತಂತಾಯಿತು. ಅಜನೀತಿಯ ಕೌಶಲ್ಯದಿಂದ ನಾನೀಗ ಅರಿತೇನೆ ಸ್ವಾಮಿ. ನಯನ ಮನೋಹರಿಯೇ ಪ್ರಿಯ ಸುಂದರ ವದನೆ, ನಯನ ಮನೋಹರಿಯೇ ನಯನ ಮನೋಹರಿಯೇ ಪ್ರಿಯ ಸುಂದರ ವದನೆ, ನಯನ ಮನೋಹರಿಯೇ ಮಂದರ ಗಿರಿಧರ ಅರಸಿದ ಯಾಮೈ. ರುಕ್ಮಿಣಿ, ಮಂದರ ಗಿರಿಧರ ಅರಸಿದ ಯಾಮೈ, ಸಿಂಧು ತಿಲಕ ಶ್ರೀ ಕಮಲ ಮುಖಿಯೇ ಸುಂದರಿಯೇ ಆನಂದದ ಸಿರಿಯೇ, ಸಿಂಧು ತಿಲಕ ಶ್ರೀ ಕಮಲ ಮುಖಿಯೇ ಸುಂದರಿಯೇ ಆನಂದದ ಸಿರಿಯೇ, ನಯನ ಮನೋಹರಿಯೇ ಪ್ರಿಯ ಸುಂದರ ವದನೆ, ನಯನ ಮನೋಹರಿಯೇ. ಗಂಧ ಪರಿಮಳವ ಧರಿಸಿ ಮಂದಹಾಸದಿಂದ ವರಿಸಿ, ಗಂಧ ಪರಿಮಳವ ಧರಿಸಿ ಮಂದಹಾಸದಿಂದ ವರಿಸಿ, ನನ್ನ ಮಂದಿರದಲ್ಲಿ ನೆಲೆಸಿ ಆ
ಪ್ರಣಯಾನಂದದ ಕವಿರಸ ಬೀರುತ್ತ ಪ್ರಣಯಾನಂದದ ಕವಿರಸ ಬೀರುತ್ತ ಚೆಲುವಿನ ತಾರೆಯ ವಲ್ಲವನ್ನು ತೋರುವ ಚೆಲುವಿನ ತಾರೆಯ ವಲ್ಲವನ್ನು ತೋರುವ ಕುಮಿರಾಮರೇ ಚೆಲುವಿನ ತಾರೆಯ ವಲ್ಲವನ್ನು ತೋರುವ ಕುಮಿರಾಮರೇ ಓ ಹರಿಯೇ ಪ್ರಿಯ ಸುಂದರ ವದನೆ ನಯನ ಮನೋಹರಿಯೇ ಅಂದರ ಗಿರಿಧರ ಅರಸಿದ ಯಾಮಯಿ ಮಂದರ ಗಿರಿಧರ ಅರಸಿದ ಯಾಮಯಿ ಸಿಂಧು ತಿಲಕ ಶ್ರೀ ಕಮಲ ಮುಖಿಯ ಸುಂದರಿಯೇ ಆನಂದದ ಸಿರಿಯೇ ಸಿಂಧು ತಿಲಕ ಶ್ರೀ ಕಮಲ ಮುಖಿಯ ಸುಂದರಿಯೇ ಆನಂದದ ಸಿರಿಯೇ ನಯನ ಮನೋಹರಿಯೇ ನಯನ ಮನೋಹರಿಯೇ ನಯನ ಮನೋಹರಿಯೇ ತಾರಿ ನಿನ್ನ ಮರ್ಮ ತಿಳಿದು ಬಾಳ್ವೆ ನಾನು ಧನ್ಯ ಸ್ವಾಮಿ ಕೂರ್ಮವ ತಾರಿ ನಿನ್ನ ಮರ್ಮ ತಿಳಿದು ಬಾಳ್ವೆ ನಾನೇ ಧನ್ಯ ಶ್ಯಾಮಲ ವರ್ಣನೆ ನಿನ್ನ ಆ ಸ್ವಾಮಿ ವಸುಧೆಯೊಳು ಕಾಮಸಗೈಯಲ್ಲಿ ಭಾವಿನಿಗೆ ಇರುವುದು ಸ್ವಾಮಿ ವಸುಧೆಯೊಳು ಕಾಮಸಗೈಯದೆ ಭಾವಿನಿಗೆ ಇರುವುದು ಸ್ವಾಮಿ ವಸುಧೆಯೊಳು ಸ್ವಾಮಿ ವಸುಧೆಯೊಳು ನೀ ಕುಸುಮನ ಎಣಲೀಲ ಬಿರುತ್ತಿರೋಲ ಕುಸುಮನ ಎಣಲೀಲ ನಸುನಗೆ ಮನಕಾನಂದದ ಫಲ ನಸುನಗೆ ಮನಕಾನಂದದ ನಾಸ ಬಾಲ ಶೇಷ ಶಯನ ನಿನ್ನ ನಿರ್ಮಲ ಭಾವವಿ ಧರ್ಮದ ಮೂಲ ನಿರ್ಮಲ ಭಾವ ವಿಧರ್ಮದ ಮೂಲ ಕುಸುಮನಯನ ಲೀಲ ಪ್ರಿಯ ರುಕ್ಮಿಣಿ ಲೋಲ ಕುಸುಮನಯನ ಲೀಲ ಕುಸುಮನಯನ ಲೀಲ ಕುಸುಮನಯನ ಲೀಲ. ರುಕ್ಮಿಣಿ, ಇದು ಪರಿಹಾಸ್ಯವಲ್ಲ ರುಕ್ಮಿಣಿ. ಗೋಪಿಕಾಂಗೇನದ ಪರಿವೇಷ್ಟಿತನಾಗಿ ಈ ಮಧುರ ವೇಣುಗಾನದಿಂದ ವಿಶ್ವ ಸೃಷ್ಟಿಯನ್ನು ಲಲಿಸಿದ ಲಲಿತ ಕೃಷ್ಣನ ಮಧುರ ರೂಪವನ್ನು ಜನರು ಈಗಾಗಲೇ ನೋಡಿರುವರು. ರುಕ್ಮಿಣಿ, ಕಂಸ ಶಿಶುಪಾಲಾದಿ ದಾನವರನ್ನ ಲೀಲಾ ಮಾತ್ರದಿಂದ ಸದೆಬಡಿದ ಇವನ ಪ್ರಚಂಡ ಅಟ್ಟಹಾಸಕ್ಕೆ ಜಗತ್ತಿನ ಹೃದಯವು ಇನ್ನೂ ಕಂಪಿಸುತ್ತಿರುವುದು. ಪ್ರಿಯತಮೆ ಸ್ವಾಮಿ, ಈ ಸಾರಿ ಯುದ್ಧವು ಪ್ರಾರಂಭವಾದಾಗ ಇವೆರಡಕ್ಕಿಂತ ವಿಭಿನ್ನವಾದ ಬೇರೆ ಕೃಷ್ಣ ಜನ ನೋಡು. ಪ್ರೇಯಸಿ, ನಿನ್ನ ಪತಿಯು ನಿರಸ್ತ್ರನು, ನಿರಾಯುಧನು ನಿಜ. ಆದರೆ ಕುರುಕ್ಷೇತ್ರ ಯುದ್ಧ ಸೂತ್ರವು ನನ್ನ ಕೈಯಲ್ಲಿ ಚದುರಂಗದ ದಾಳಗಳಂತೆ. ಪ್ರಿಯತಮೆ, ಸ್ವಾಮಿ, ಆ ದರ್ಪಾಂತ ಕ್ಷತ್ರಿಯರನ್ನು ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ನಡೆಸುವುದು.
ಶಸ್ತ್ರಾಸ್ತ್ರಗಳ ಸಂಗ್ರಹವೇ ಪೌರುಷದ ಪರಮಾವಧಿ ಎಂದು ಜನರಿಗೆ ತಿಳಿದಿರುವುದು. ನಾನು ಆ ಮಾನವರ ಅಜ್ಞಾನವನ್ನು ಅಳಿಸುವನು. ಮಾನವರ ಆತ್ಮಶಕ್ತಿಯು ಶತಕೋಟಿ ಶಸ್ತ್ರಾಸ್ತ್ರಗಳನ್ನು ಪರಾಭವಿಸಿ ವಿಜಯದ ಭದ್ರ ಪೀಠವೇರಬಲ್ಲದೆಂಬುದನ್ನು ಜಗತ್ತಿಗೆ ನಾನು ತಿಳಿಸುವನು. ಸತ್ಯದ ಚಿರಪ್ರಕಾಶನದಿಂದ ಜಗತ್ತನ್ನು ಬೆಳಗಿಸುವನು. ರುಕ್ಮಿಣಿ ಸ್ವಾಮಿ, ಕುರುಕ್ಷೇತ್ರ ಯುದ್ಧ ಪ್ರಳಯದಲ್ಲಿಯೂ ಕುರುಕ್ಷೇತ್ರ ಯುದ್ಧದ ರಕ್ತ ಪ್ರಳಯದಲ್ಲಿಯೂ ಈ ನಿನ್ನ ಪತಿಯ ಕೈಗಳು ಸ್ವಚ್ಛಂದ ಹಿಮದಂತೆ ಪ್ರಕಾಶಮಾನವಾಗಿ ಶೋಭಿಸುವುದನ್ನು ನೀನೇ ನೋಡುವೆ ಪ್ರಿಯತಮೆ. ಏಕಿ ಸಮರವು ಏಕಿ ಸಮರವು ಏಕಿ ಸಮರವು ಏಕಿ ಸಮರವು ಚಿರನೂತನ ಜಗವನ್ನು ಸಾರ್ಥಕಗೊಳಿಸಿ ಸತ್ಯ ಧರ್ಮಗಳ ಉಳಿಸಲು ಜಗದಿ ಏಕಿ ಸಮರವು ಏಕಿ ಸಮರವು. ಹರೆಯ ದುರಿತವನ್ನು ಪರಿಹರಿಪ ಪರಮಾತ್ಮನ ಲೀಲೆಯಿದೆ ಇದು. ಹರೆಯ ದುರಿತವನ್ನು ಪರಿಹರಿಪ ಪರಮಾತ್ಮನ ಲೀಲೆಯಿದೆ ಇದು. ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕ ಲೋಕ ಬಾಲಕನು ನೀನಾಗಿ. ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕ ಲೋಕ ಬಾಲಕನು ನೀನಾಗಿ. ಧರೆ ಕಾಯ್ದು ಬರೆಯು ಜನರ ಏಕಿ ಸಮರವು ಏಕಿ ಸಮರವು ಚಿರನೂತನ ಜಗವನ್ನು ಸಾರ್ಥಕಗೊಳಿಸಿ ಸತ್ಯ ಧರ್ಮಗಳ ಉಳಿಸಲು ಜಗದು ಏಕಿ ಸಮರವು ಏಕಿ ಸಮರವು. ಏಕಿ ಚಿಂತನೆ ಏಕಿ ಚಿಂತನೆ. ರುಕ್ಮಿಣಿ, ಏಕಿ ಚಿಂತನೆ ಏಕಿ ಚಿಂತನೆ ಚಿರನೂತನ ಜಗವನ್ನು ಸಾರ್ಥಕಗೊಳಿಸ ಸತ್ಯ ಧರ್ಮಗಳ ಉಳಿಸುವ ಜಗದಿ ಏಕಿ ಚಿಂತನೆ ಏಕಿ ಚಿಂತನೆ. ರುಕ್ಮಿಣಿ, ಪರಮಾತ್ಮ ಹರಿಯ ದುರಿತವನ್ನು ಪರಿಹರಿಸಲು ಗೆಲ್ಲಿಸಿದೆ ನಾಂ ಪ್ರಿಯೆ. ಆಹಾ. ಹರಿಯ ದುರಿತವನ್ನು ಪರಿಹರಿಸಲು ಗೆಲ್ಲಿಸಿದೆ ನಾಂ ಪ್ರಿಯೆ. ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕ ಲೋಕ ಬಾಲಕನು ನಾನಾಗಿ ಪ್ರಯಿಸಿ. ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕ ಲೋಕ ಪಾಲಕನು ನಾನಾಗಿ ಧರೆ ಕಾಯ್ದು ಪೊರೆವೆ ಜನರ ಏಕಿ ಚಿಂತನೆ ಏಕಿ ಚಿಂತನೆ ಚಿರನೂತನ ಜಗವನ್ನು ಸಾರ್ಥಕಗೊಳಿಸ ಸತ್ಯ ಧರ್ಮಗಳ ಉಳಿಸುವ ಜಗದಿ ಏಕಿ ಚಿಂತನೆ ಏಕಿ ಚಿಂತನೆ. ಇಂತಹ ಅಪೂರ್ವ ಸಾಧನೆ ಉದ್ದೇಶವಾದರೂ ಏನು ಸ್ವಾಮಿ? ಪ್ರೇಯಸಿ ರುಕ್ಮಿಣಿ, ದುಷ್ಟ ಶಿಕ್ಷಣೆ ಶಿಷ್ಟ ರಕ್ಷಣೆ ಭಾರತ ವರ್ಷದ ಈ ಜಗತ್ತಿನಲ್ಲಿ ಆದರ್ಶಭೂತವಾದ ಧರ್ಮ ರಾಜ್ಯವನ್ನು ಸ್ಥಾಪನೆ ಮಾಡಬೇಕೆನ್ನುವುದೇ ನನ್ನ ಜೀವನದ ಏಕಮಾತ್ರ ಧ್ಯೇಯ. ನನ್ನ ನಿರಂತರ ಪರಿಶ್ರಮದ ಸವಿಗನಸು. ಹೃದಯೇಶ್ವರಿ,
ನಾನು ಯೌವನವನ್ನು ಕಳೆದು ವಾರ್ಧಕ್ಯದ ಮೊದಲ ಹಂತಕ್ಕೆ ಕಾಲಿಟ್ಟೇನಾದರೂ ಆ ನನ್ನ ಕನಸು ಇನ್ನೂ ಕನಸಾಗಿಯೇ ಉಳಿದಿದೆ ಪ್ರಿಯತಮೆ. ಸ್ವಾಮಿ, ಅದಕ್ಕಾಗಿ ಹಿಂಸಾಪ್ರಿಯರಾದ ಅಸಂಖ್ಯಾತ ದಾನವರಾದ ಕಂಸ, ಶಿಶುಪಾಲ, ಜರಾಸಂಧ, ಮುಧ, ಮುರ, ನರಕಾಸುರ ಮುಂತಾದ ದಾನವರು ಸಂಹರಿಸಿದರಾದರೂ ನನ್ನ ಉದ್ದೇಶವು ಇನ್ನೂ ಸಫಲವಾಗಲಿಲ್ಲ. ರುಕ್ಮಿಣಿ, ಸ್ವಾಮಿ, ನಾನೀಗ ತಿಳಿದೆನು ಮಾನವನಿಗೆ ಮಾನವನೇ ಪರಮವೈರಿ ಎಂದು. ಪ್ರಿಯತಮೆ, ಮುಂಬರುವ ಕುರುಕ್ಷೇತ್ರ ಯುದ್ಧದಲ್ಲಿ ಮಾನವನ ಪ್ರಗತಿಗಾಗಿ ಮಾನವನನ್ನು ಮಾನವನಿಂದ ನಾಶಪಡಿಸುವೆ. ಓಹೋ, ದುರ್ಯೋಧನನು ಅಶ್ವಾಶ್ವಾರೂಢನಾಗಿ ಯುದ್ಧಕ್ಕೆ ನನ್ನ ಸಹಾಯವನ್ನು ಬಿಡಲು ಬದ್ಧವರ್ತಿರುವುದು. ಓಹೋ, ಇತ್ತ ಕಡೆ ನನ್ನ ಪ್ರಾಣಸಖನಾದ ಕಿರೀಟಿ ಅವನು ಸಹ ಯುದ್ಧಕ್ಕೆ ಸಹಾಯವನ್ನು ಬಿಡಲು ಬರುತ್ತಿರುವನು. ಬರಲಿ, ಅವರವರ ಭಾವಾನುಭವಕ್ಕನುಗುಣವಾಗಿ ಫಲಾಫಲವನ್ನು ನೀಡುವೆನು. ರುಕ್ಮಿಣಿ, ಸ್ವಾಮಿ, ನಾನೀಗ ಕ್ಷಣಕಾಲ ನಿಲ್ಲಿಸುವೆನು. ನೀನು ಹೋಗು ಪ್ರೇಯಸಿ. ಯುದ್ಧದಿಂದ ಎಚ್ಚರಗೊಂಡ ನಂತರ, ನಿದ್ರೆಯಿಂದ ಎಚ್ಚರಗೊಂಡ ನಂತರ ಭಾರತದ ಯುದ್ಧ ಅಥವಾ ಶಾಂತಿ ಎಂಬ ಪ್ರಶ್ನೆ ಈ ಮಂದಿರದಲ್ಲೇ ನಿರ್ಣಯಿಸಲ್ಪಡುವುದು. ಪ್ರಿಯತಮೆ, ಪ್ರಿಯ. ನಾನೇ ಭಾಗ್ಯವತಿ ಎಂದು ನಾನೇ ಪುಣ್ಯವತಿ, ನಾನೇ ಭಾಗ್ಯವತಿ ಇಂದು ನಾನೇ ಪುಣ್ಯವತಿ. ಗೋವಿಂದ ನಿನ್ನೆಂದ ಆನಂದ ಹೊಂದಿರುವ ಸ್ವಾಮಿ. ರುಕ್ಮಿಣಿ, ಗೋವಿಂದ ನಿನ್ನೆಂದ ಆನಂದ ಹೊಂದಿರುವ ನಾನೇ ಭಾಗ್ಯವತಿ ಇಂದು ನಾನೇ ಪುಣ್ಯವತಿ. ಹರಿನಾಮ ಹರಿಜ್ಞಾನ ಹರಿಸೇವೆಯಿಂದ ನಾಧನ್ಯಳಾದೆ ಬಲು ಮಾನ್ಯಳಾದೆ. ಹರಿನಾಮ ಹರಿಜ್ಞಾನ ಹರಿಸೇವೆಯಿಂದ ನಾಧನ್ಯಳಾದೆ ಬಲು ಮಾನ್ಯಳಾದೆ. ದೇವಾದಿ ದೇವನ ದಯೆಯಿಂದ ಸ್ವಾಮಿ. ರುಕ್ಮಿಣಿ, ದೇವಾದಿ ದೇವನ ದಯೆಯಿಂದ ಭೂಲೋಕದಲ್ಲಿ ಸಿರಿದೇವಿಯಾದೆ. ಭೂಲೋಕದಲ್ಲಿ ಸಿರಿದೇವಿಯಾದೆ. ನಾನೇ ಭಾಗ್ಯವತಿ ಇಂದು ನಾನೇ ಪುಣ್ಯವತಿ. ಪಾಲ್ಗಡಲ ಕಡವಾಗ ಜನಿಸಿದಂತೆ. ರುಕ್ಮಿಣಿ, ಪಾಲ್ಗಡಲ ಕಡವಾಗ ಜನಿಸಿದಂತೆ ನಿನ್ನನ್ನು ಕಂಡೆ ಬಲು ಮೋಹಗೊಂಡೆ. ಪ್ರಯಸಿ. ಪಾಲ್ಗಡಲ ಕಡವಾಗ ಜನಿಸಿದಂತೆ ನಿನ್ನನ್ನು ಕಂಡೆ ಬಲು ಮೋಹಗೊಂಡೆ. ಪ್ರೇಮ
ಮರೆತೆ ಪ್ರೇಯಸಿ ಸ್ವಾಮಿ ಪ್ರೇಮಾನುರಾಗದಿ ಮೈ ಮರೆತೆ ನಿನ್ನನ್ನು ಪಡೆದು ಪರಿಪೂರ್ಣನಾದ ನಾನೇ ಭಾಗ್ಯವಂತ ಇಂದು ನಾನೇ ಪುಣ್ಯವಂತ ಸ್ವಾಮಿ ರುಕ್ಮಿಣಿ ಪರಮಾತ್ಮ ಧರುಷನವಾನೆ ತೋರೆಯ ದೇವ ಧರುಷನವಾನೆ ತೋರೆಯ ಧರುಷನವಾನೆ ತೋರೆಯ ದೇವ ಧರುಷನವಾನೆ ತೋರೆಯ ಪಾಂಡವರೈವರ ಪ್ರಾಣವು ನೇನೋ ಕೃಷ್ಣ ಶ್ರೀಹರಿ ಪರಮಾತ್ಮ ಪಾಂಡವರೈವರ ಪ್ರಾಣವು ನೇನೋ ಪರಮಾತ್ಮ ಪಾಂಡವರೈವರ ಪ್ರಾಣವು ನೇನೋ ಪರಮದಯಾಕರ ಕೊಡು ಎನಗವಯವ ಪರಮಾತ್ಮ ಪರಮದಯಾಕರ ಕೊಡು ಎನಗವಯವ ಜೀವವು ನೀನೆಂದು ನಂಬೆನಯ್ಯ ಪರಮಾತ್ಮ ಜೀವವು ನೀನೆಂದು ನಂಬೆನಯ್ಯ ಕರುಣಾಳು ಕೃಪೆ ತೋರಿ ಕನಿಕರಿಸೋ ಹರಿಗೆ ಕರುಣಾಳು ಕೃಪೆ ತೋರಿ ಕನಿಕರಿಸೋ ಹರಿಗೆ ದರುಶನವಾನಿ ತೋರೆಯ ದೇವ ದರುಶನವಾನಿ ತೋರೆಯ ಪರಮಾತ್ಮ ಏ ಜನಾರ್ದನ ಅರಣ್ಯವಾಸವ ಆಜ್ಞಾನುಸಾರದೆ ಅರಣ್ಯವಾಸ ಅವರಾಜ್ಞಾನುಸಾರದೆ ಆನಂದದಿ ನಾವು ಕಳೆದೆವು ದೇವಾ ಕೃಷ್ಣ ಶ್ರೀಹರಿ ಆನಂದದಿ ನಾವು ಕಳೆದೆವು ದೇವಾ ಏ ಜನಾರ್ದನ ಆನಂದದಿ ನಾವು ಕಳೆದೆವು ದೇವಾ ಪಾಮರರಾದ ಪಾಂಡವರಿಗೆ ಪರಮಾತ್ಮ ಪಾಮರರಾದ ಪಾಂಡವರಿಗೆ ಧರ್ಮದ ರಾಜವ ದೊರಕಿಸೋ ದೇವಾ
ತೋರಿ ಕಲಿಕರಿಸೋ ಅರಿಯ ಪರಮಾತ್ಮ ಕರುಣಾಳು ಕೃಪೆ ತೋರಿ ಕಲಿಕರಿಸೋ ಅರಿಯ ದರುಶನವಾದಿ ತೋರೆಯ ದೇವ ದರುಶನವಾದಿ ತೋರೆಯ ಕೃಷ್ಣ ಶ್ರೀಹರಿ ಹನ್ನೆರಡು ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸವನ್ನು ಮುಗಿಸಿಕೊಂಡು ಹಸ್ತಿನಾವತಿಗೆ ಬಂದೆವಾದರು ಶ್ರೀಕೃಷ್ಣ ಪರಮಾತ್ಮನಿಗೆ ನಮ್ಮ ಮೇಲೆ ದಯವೇ ಬಾರಲಿಲ್ಲವಲ್ಲ. ಇರಲಿ, ಮುಂದೆ ನಮಗೆ ನ್ಯಾಯವಾಗಿ ಬರಬೇಕಾದ ಅರ್ಧ ರಾಜ್ಯದ ವಿಚಾರದಲ್ಲಿ ನಮ್ಮ ಪಕ್ಷವನ್ನು ವಹಿಸುವಂತೆ ಪ್ರಾರ್ಥಿಸಲು ನಾನೀಗಲೇ ದ್ವಾರಕೆಗೆ ಪ್ರಯಾಣವನ್ನು ಬೆಳೆಸಿದೆ. ಭರದಿನಂ ತೆರಳುವೆ ದ್ವಾರಕಾ ನಗರಕ್ಕೆ, ಭರದಿನಂ ತೆರಳುವೆ ದ್ವಾರಕಾ ನಗರಕ್ಕೆ. ಕುರು ಪಾಂಡವರಲ್ಲಿ ಸಿದ್ಧತೆಗೊಂಡಿಯ ಯುದ್ಧದ ತೆಗೆಯದೊಳರೈ, ಕುರು ಪಾಂಡವರಲ್ಲಿ ಸಿದ್ಧತೆಗೊಂಡಿಯ ಯುದ್ಧದ ಸುದ್ದಿಯ ಶೀಘ್ರದೊಳಗೆ ನನ್ನ ಗೋಪ ಶ್ರೀಕೃಷ್ಣನ ಸಹಿತ ಬಲರಾಮನ ಸಹಾಯ ಪಡೆಯುವೆ. ನನ್ನ ಗೋಪ ಶ್ರೀಕೃಷ್ಣನ ಸಹಿತ ಬಲರಾಮನ ಸಹಾಯ ಪಡೆಯುವೆ. ಭರದಿನಂ ತೆರಳುವೆ ದ್ವಾರಕಾ ನಗರಕ್ಕೆ. ಮನ ಒದಿಸಲು ವಿಧ ವಿಧ ಪ್ರಯೋಗವೆಸಗಿದರು. ಮನ ಒದಿಸಲು ವಿಧ ವಿಧ ಪ್ರಯೋಗವೆಸಗಿದರು. ಭೀಮನವನು ಎಡೆಗೆಡದೆ ಮದಕರಿಯನ್ಮಯ ಕೊಬ್ಬಿಯನು. ಭೀಮನವನು ಎಡೆಗೆಡದೆ ಮದಕರಿಯನ್ಮಯ ಕೊಬ್ಬಿಯನು. ಮಾಧವನ ಬೆಂಬಲದಿ ಬೆರೆಯು ಮದಂದ ಪಾಂಡವರ ಆರ್ಭಟವಂ. ಮಾಧವನ ಬೆಂಬಲದಿ ಬೆರೆಯು ಮದಂದ ಪಾಂಡವರ ಆರ್ಭಟವಂ. ಕದನದಲ್ಲಿ ಮದವ ಮುರಿದು ನಮ್ಮ ಕ್ರೋಧವನ್ನು ತೀರಿಸಿಕೊಳ್ಳಲ್. ಕದನದಲ್ಲಿ ಮದವ ಮುರಿದು ನಮ್ಮ ಕ್ರೋಧವನ್ನು ತೀರಿಸಿಕೊಳ್ಳ ಭರದಿನಂ ತೆರಳುವೆ ದ್ವಾರಕಾ ನಗರಕ್ಕೆ. ನನಗಿಂತಲೂ ಮೊದಲೇ ಆ ಅರ್ಜುನನು ದ್ವಾರಕೆಗೆ ಪ್ರಯಾಣ ಮಾಡಿದನೆಂತು ಭೂತನಿಂದ ಈ ದಿನ ಸಮಾಚಾರವು ತಿಳಿಯಿತು. ನಾನು ಅವನಿಗಿಂತ ಮೊದಲೇ ದ್ವಾರಕೆಯನ್ನು ಸೇರಿ ಶ್ರೀಕೃಷ್ಣನ ಸಹಾಯವನ್ನು ಬೇಡುವೆನು. ಯಾದವರಾಜರ ಸೈನ್ಯವು ದೊರೆತರೆ ಸುಲಭದಿ ಮಣಿಸು ಶತ್ರುಗಳ. ಯಾದವರಾಜರ ಸೈನ್ಯವು ದೊರೆತ ಸುಲಭದಿ ಮಣಿಸುವೆ ಶತ್ರುಗಳ. ಹೋಮಾರ ಮಾಡಲು ಎನ್ನುತ್ತವಾದ ಹೋಮಗೈವೆ ಹೋ ಭೀಮನ. ಹೋಮಾರ ಮಾಡಲು ಎನ್ನುತ್ತವಾದ ಹೋಮಗೈವೆ ಹೋ ಭೀಮನ. ಮಧ್ಯಮ ಪಾಂಡವ ಪಾರ್ಥನ ಒದಿಸಲು ಮಿತ್ರ ಕರ್ಣ ತೊಟ್ಟಿಹನು ಪಡವ. ಮಧ್ಯಮ ಪಾಂಡವ ಪಾರ್ಥನ ಒದಿಸಲು ಮಿತ್ರ ಕರ್ಣ ತೊಟ್ಟಿಹನು ಪಡ. ಕುರುಸಿಂಹಾಸನದಲ್ಲಿ ಕುಳಿತು ನಿರುದು ಹರುಷರಿ ಭರಯನಾಳ್ವೆ. ಕುರುಸಿಂಹಾಸನದಲ್ಲಿ ಕುಳಿತು ನಿರುದು ಹರುಷದಿ ಭರಯನಾಳ್ವೆ. ಭರದಿನಂ ತೆರಳುವೆ ದ್ವಾರಕಾ ನಗರಕ್ಕೆ. ಭರದಿನಂ ತೆರಳುವೆ ದ್ವಾರಕಾ ನಗರಕ್ಕೆ. ಭರದಿನಂ ತೆರಳುವೆ ದ್ವಾರಕಾ ನಗರಕ್ಕೆ. ನಿನ್ನ ನಂಬಿದೆ ನೀರಜನಯನ
ನಿನ್ನ ನಂಬಿದೆ ನೀರಜನಯನ ಮುನ್ನ ಪಾಲಿಸೋ ಲಕ್ಷ್ಮೀ ರಮಣ ನಿನ್ನ ನಂಬಿದೆ. ಮುನ್ನ ಪಾಂಚಾಲಿ ಪನವ ಕಾಯ್ದ ದೇವನೇ ಮುನ್ನ ಪಾಂಚಾಲಿ ಮನವ ಕಾಯ್ದ ದೇವನೇ ಮುನ್ನ ಪಾಂಚಾಲಿ ಮನವ ಕಾಯ್ದ ದೇವನೇ ಘನ ಮಹಿಮನೆ ಕರುಣಾ ಸಾಗರನೆ ಘನ ಮಹಿಮನೆ ಕರುಣಾ ಸಾಗರನೆ ನಿನ್ನ ನಂಬಿದೆ ನೀರಜನಯನ ಮುನ್ನ ಪಾಲಿಸೋ ಲಕ್ಷ್ಮೀ ರಮಣ ನಿನ್ನ ನಂಬಿದೆ. ಕರಳ ಧ್ರುವನಿಗೆ ಅಭಯವ ನೀಡಿದೆ ಕರಳ ಧ್ರುವನಿಗೆ ಅಭಯವ ನೀಡಿದೆ ಗರುಡ ಗಮನ ಹರಿ ಕರುಣಾನಿದೆ ಮಾಧವ ಕರುಣಿಸ ಮೋಹನ ಗಿರಿಧರ ಮಾಧವ ಕರುಣಿಸ ಮೋಹನ ಗಿರಿಧರ ಮಾಧವ ಕರುಣಿಸ ಮೋಹನ ಸರಚಿತ ಲೋಚನ ನಿರುತದಿ ಪಾಲಿಸೋ ಸರಚಿತ ಲೋಚನ ನಿರುತದಿ ಪಾಲಿಸೋ ಸರಚಿತ ಲೋಚನ ನಿರುತದಿ ಪಾಲಿಸೋ ನಿನ್ನ ನಂಬಿದೆ ನೀರಜನಯನ ಮುನ್ನ ಪಾಲಿಸೋ ಲಕ್ಷ್ಮೀ ರಮಣ ನಿನ್ನ ನಂಬಿದೆ. ಶ್ರೀಕೃಷ್ಣ ಪರಮಾತ್ಮರು ನಿದ್ರೆಯಲ್ಲಿರುವವರೆಗೂ ಎಚ್ಚರಗೊಳ್ಳುವವರೆಗೂ ನಾನು ಈ ದಾರಕೆಯಲ್ಲಿ ಕೂತು ಕಾಯುವೆನು. ಅಬ್ಬಾ ಏನಿ ಮಾಧವನ ಅರಮನೆ ಏನಿ ಮಾಧವನ ಅರಮನೆ ಶೃಂಗಾರ ವೈಭವ. ಮಾಧವನರ ಮನೆಯು ಮನಕ್ಕೆ ಮೋದಗೊಳಿಪುದು ಜಗದೊಳಿದಕ್ಕೆ ಸಾಟಿಗಾಣೆನು ಭರೆ ಭರೆ ಭರೆ. ಮಾಧವನರ ಮನೆಯು ಮನಕ್ಕೆ ಮೋದಗೊಳಿಪುದು ಭರ ಜಗದೊಳಿದಕ್ಕೆ ಸಾಟಿಗಾಣೆನು ಭರೆ ಭರೆ ಭರೆ. ಮುತ್ತು ರತ್ನಗಳಿಂದ ಕಟ್ಟಿರುವ ಗೋಡೆಗಳು ಮುತ್ತು ರತ್ನಗಳಿಂದ ಕಟ್ಟಿರುವ ಗೋಡೆಗಳು ವಜ್ರಗಳ ಕಂಬಗಳು ವಜ್ರಗಳ ಕಂಬಗಳು ವಜ್ರಗಳ ಕಂಬಗಳು ನೀಲಿ ಪಚ್ಚ ಕೆಂಪುಗಳು ವಜ್ರಗಳ ಕಂಬಗಳು ವಜ್ರಗಳ ಕಂಬಗಳು ನೀಲಿ ಪಚ್ಚ ಕೆಂಪುಗಳು ಗೋಮೇದಿಗ ಪುಚ್ಚರಾಗ ವೈಡು ತೋಜಿಗ ಗೋಮೇದಿಗ ಪುಚ್ಚರಾಗ
ಬೇಗ ವೈಡೂರ್ಯ ರೋಜಿಗ ಚಿನ್ನದ ಕಳಶಗಳು ಹೊಳೆದು ತಳ ಒಳೆಯುವವು ಚಿನ್ನದ ಕಳಶಗಳು ತಳ ಒಳೆಯುವವು ಮಾಧವನದ ಮನೆಯು ಮನಕ್ಕೆ ಮೋದಗೊಳಿಸುವುದು ಬಲವು ಜಗದೊಳಿದಕ್ಕೆ ಸಾಟಿ ಕಾಣೆನು ಹರಿ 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 ಹೇ ಮಾಧವನ ಅರಮನೆಯು ಎನಿದು ರಮ್ಯವೋ ಹೇ ಮಾಧವನ ಅರಮನೆಯು ಎನಿದು ರಮ್ಯವೋ ಶ್ರೀಧರನ ಹೃದಯವಿದು ಅತಿ ನಿಗೂಢವು ಶ್ರೀಧರನ ಹೃದಯವಿದು ಅತಿ ನಿಗೂಢವು ಓ ಎತ್ತಲು ನೋಡುತ್ತೀರೆ ಹೊನ್ನಿನ ಪುತ್ತಳಿಗಳು ಎತ್ತಲು ನೋಡುತ್ತೀರೆ ಹೊನ್ನಿನ ಪುತ್ತಳಿಗಳು ಚಿತ್ತಕ್ಕೆ ಮುದವನು ನೀಡುತ್ತಲಿರುವವು ನೋಡಲ್ ಚಿತ್ತಕ್ಕೆ ಮುದವನು ನೀಡುತ್ತಲಿರುವವು ನೋಡಲ್ ಮಾಧವನರ ಮನೆಯು ಮನಕ್ಕೆ ಹಲೋ ಜಗದೊಳಿದಕ್ಕೆ ಸಾಟಿ ಕಾಣೆನು ಹರಿ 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 ಮಾಧವನ ಅರಮನೆಯು ಎನಿದು ರಮ್ಯವೋ ಮಾಧವನ ಅರಮನೆಯು ಎನಿದು ರಮ್ಯವೋ ಶ್ರೀಧರನ ಹೃದಯವಿದು ಅತಿ ನಿಗೂಢವು ಶ್ರೀಧರನ ಹೃದಯವಿದು ಅತಿ ನಿಗೂಢವು ಎತ್ತಲು ನೋಡುತ್ತೀರೆ ಹೊನ್ನಿನ ಪುತ್ತಳಿಗಳು ಎತ್ತಲು ನೋಡುತ್ತೀರೆ ಹೊನ್ನಿನ ಪುತ್ತಳಿಗಳು ಚಿತ್ತಕ್ಕೆ ಮುದವನು ಬೀರುತ್ತಲಿರುವವು ನೋಡಲ್ ಚಿತ್ತಕ್ಕೆ ಮುದವನು ಬೀರುತ್ತಲಿರುವವು ನೋಡಲ್ ಮಾಧವನರ ಮನೆಯು ಮನೆಗೆ ಮೋದಗೊಳಿಸುವುದು ಬಲವು ಜಗದೊಳಿದಕ್ಕೆ ಸಾಟಿ ಕಾಣೆನು ಬಲೆ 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 ಏನಿ ಮಾಧವನ ಅರಮನೆ ಶೃಂಗಾರದ ವೈಭವ ಎತ್ತ ನೋಡಿದ ರಕ್ತ ಮುತ್ತು ರತ್ನಗಳಿಂದ ಕಟ್ಟಲ್ಪಟ್ಟ ಸಾಲುಗಂಬಗಳ ಸೊಬಗು ಸೃಷ್ಟಿಕರ್ತನೇನಾದರೂ ಸೃಷ್ಟಿಯ ಸೌಂದರ್ಯ ಸೊಬಗನ್ನೆಲ್ಲ ಈ ದ್ವಾರಕಾ ನಗರದಲ್ಲಿ ಬಿಟ್ಟು ಹೋದನೆ ಅಥವಾ ದೇವೇಂದ್ರನ ಅಮರಾವತಿಯನ್ನೇ ನಾಚಿಸುವಂತಿರುವುದಲ್ಲ ಅಬ್ಬಾ ಈ ಯೋಧವನರ ಮನೆ ದೃಷ್ಟಿ ಬೀರಿದೊಡನೆ ಚಿತ್ತ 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 ಚಾಂಚಲ್ಯಗೊಳಿಸುವ ವರಾಂಗನೆಯರು ನಯನಗಳು ಬಳ್ಳಿಯಂತೆ ಬಳುಕುವ ನಡು ಇವರನ್ನೊಮ್ಮೆ ಬಿಗಿದಪ್ಪಲೆ ಎನ್ನುವ ಭ್ರಾಂತು ಜೋರಾಗಿ ಹೇಳ್ಕೊಡ್ರಿ ಅವ್ರಿಗೆ ಜೋರಾಗಿ ಹೇಳ್ಕೊಡ್ರಿ ಜೋರಾಗಿ ಎತ್ಕೊಡೋ ಜೋರಾಗಿ ಸ್ವಾಗತ ಸ್ವಾಗತ ಕುರುನಂದನ ಸ್ವಾಗತ ಸ್ವಾಗತ ಕುರುನಂದನ ಸ್ವಾಗತವಯ್ಯ ದುರ್ಯೋಧನ ಸ್ವಾಗತವಯ್ಯ ದುರ್ಯೋಧನ ಸ್ವಾಗತ ಸ್ವಾಗತ ಕುರುನಂದನ ಕುರುವಂಶ ಕುಲ ತಿಲಕ ಕೌರವೇಶ್ವರ
ಕುರುವಂಶ ಕುಲ ತಿಲಕ ಕೌರವೇಶ್ವರ ನವರತ್ನ ಖಚಿತ ಸಿಂಹಾಸನ ಈಶ್ವರ ಕುರುವಂಶ ಕುಲ ತಿಲಕ ಕೌರವೇಶ್ವರ ನವರತ್ನ ಖಚಿತ ಸಿಂಹಾಸನಾಧೀಶ್ವರ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ಕೌರವ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ರಣರಂಗ ಕುರುಧೀರ ಪ್ರಚಂಡ ಕೌರವ ರಣರಂಗ ಕುರುಧೀರ ಪ್ರಚಂಡ ಕೌರವ ಸ್ವಾಗತ ಸ್ವಾಗತ ಗುರುನಂದನ ಸ್ವಾಗತ ಕರದೊಳು ಗದೆಯಂ ಪಿಡಿದಿಗ ವೀರ ಶರೀರವು ಮಧಿಸಿದ ಹುಲಿಯಾಕಾರ ಕರದೊಳು ಗದೆಯಂ ಪಿಡಿದಿಗ ವೀರ ಶರೀರವು ಮಧಿಸಿದ ಹುಲಿಯಾಕಾರ ಉರಿ ಬೀಸೆಯದರೆ ಈ ಸರದಾರ ಉರಿ ಬೀಸೆಯದರೆ ಈ ಸರದಾರ ಉರಿ ಬೀಸೆಯದರೆ ಈ ಸರದಾರ ನಡೆಯುವ ಮಂಗಿಯು ಬಹು ಗಂಭೀರ ನಡೆಯುವ ಭಂಗಿಯು ಬಹು ಗಂಭೀರ ನಡೆಯುವ ಭಂಗಿಯು ಬಹು ಗಂಭೀರ ನಡೆಯುವ ಭಂಗಿಯು ಬಹು ಗಂಭೀರ ಸ್ವಾಗತ ಸ್ವಾಗತ ಗುರುನಂದನ ಸುಸ್ವಾಗತವಯ್ಯ ದುರ್ಯೋಧನ ಶುಭ ಸ್ವಾಗತವಯ್ಯ ದುರ್ಯೋಧನ ಸ್ವಾಗತ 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 ಸುಸ್ವಾಗತ ಸ್ವಾಗತ ಗುರುನಂದನ ವಜ್ರಕಾಯ ಸುಯೋಧನ ಕೌರವ ಭ್ರಾಂತು ಎಲ್ಲವೂ ಕೃಷ್ಣನ ಮಾಯ. ಮಳೆ ಬಂದಂತೆ ಮೋಡಗಳಾಗಿ ಮಳೆ ಬಂದಂತೆ ನನ್ನ ಮನಸ್ಸಿಗೆ ಭಾಸವಾಗುತ್ತಿರುವುದಲ್ಲ, ಇದೆಲ್ಲವೂ ಕೃಷ್ಣನ ಮಾಯ. ಕೃಷ್ಣ, ನಿನ್ನ ಮಾಯಾ ಶೇನಾಗಾರವೊಂದು ಕಂಡು ಬೆರಗಾಗುರಲ್ಲ. ಈ ಛಲದಂಕ ಮಲ್ಲ ನನ್ನ ಅರಮನೆಗಿಂತಲೂ ಅತಿಶಯವೇ ನಾನಾರು ಧೃತರಾಷ್ಟ್ರ ಪ್ರಿಯಪುತ್ರ ಗಾಂಧಾರ ದೇವಿಯ ಗರ್ಭ ಸಂಜಾತ, ಸಸಾಗರ ಪೃಥ್ವಿಯನ್ನೇ ಶಾಸನ ಮಾಡುವ ವಸುಂಧರೆಯ ಕುವರ. ನನ್ನ ಅರಮನೆಗಿಂತಲೂ ಅತಿಶಯವೇ, ಅದ್ಭುತವೇ, ಶೋಭಾಯಮಾನವೇ ಎಂದಿಗೂ ಸಾಧ್ಯವಿಲ್ಲ. ಎಲ್ಲವೂ ಕೃಷ್ಣನ ಮಾಯ. ಅಂತೂ ದಾಯದಿಗಳ ಕಂಠ ಸೋದರ ಮಾವ ಶಕುನಿಯ ಸಲಹೆಯಂತೆ ದಾಯದಿಗಳ ಕಣ್ತಪ್ಪಿಸಿ ದ್ವಾರಕೆಗೇನೋ ಬಂದಂತಾಯಿತು. ಎಂದು ನನ್ನ ಭಾಗ್ಯೋದಯವು ಹೇಗಿರುವುದು ನೋಡುವೆನು. ಸಾರ್ಥಕಿ ರಾಜ, ಎಲ್ಲಿ ನಿಮ್ಮ ಕೃಷ್ಣನು? ಶ್ರೀಕೃಷ್ಣ ಪರಮಾತ್ಮರು ನಿದ್ರೆಯಲ್ಲಿರೋರು, ಇನ್ನೇನು ಎಚ್ಚರಗೊಳ್ಳುವರು. ಬನ್ನಿ, ಆಸೀನರಾಗಿ.
ಏನು ಶ್ರೀಕೃಷ್ಣ ಪರಮಾತ್ಮನು ನಿದ್ರಿಸುತ್ತಿರುವನೆ? ವಿರಾಟನ ಪುತ್ರಿ ಉತ್ತರೆ ವಿವಾಹದಲ್ಲಿ ಹಗಲಿರುಳು ಜಾಗರಣೆ ಮಾಡಿ ತನು ನೊಂದು ಮಲಗಿರುವೆ ಕೃಷ್ಣ. ಮಲಗು ಮಲಗು. ರಾಜ್ಯಭಾರವನ್ನೆಲ್ಲ ಅಣ್ಣನಾದ ಬಲರಾಮನಿಗೆ ವಹಿಸಿ ತಾನು ಸುಖತಲ್ಪದಲ್ಲಿ ಲೀನವಾಗಿ ಮಲಗಿರುವ ಎಂತಹ ಸುಖಪುರುಷನೆಯ ನಿಮ್ಮ ಕೃಷ್ಣನು. ಅದಿರಲಿ ಸಾರ್ಥಕಿ, ರಾಜ ಒಂದು ಮಾತಿದೆ. ಹೇಳಿ, ಏನದು? ನಮಗೂ ಪಾಂಡವರಿಗೂ ಯುದ್ಧವು ಸಂಘಟಿಸಿರುವುದು. ಅದರಲ್ಲಿ ನೀವು ನಮ್ಮ ಪಕ್ಷವನ್ನು ವಹಿಸುವಂತೆ ಕೃಷ್ಣನ ಸಹಾಯ ಕೇಳಲು ನಾನಿಲ್ಲಿಗೆ ಬಂದಿರುವೆನು. ಅದಕ್ಕೆ ಉತ್ತರ ಹೇಳಿಸಲು ಸಮಯವಿಲ್ಲ ರಾಜ. ಹೇಗೆ ಸಾಧ್ಯವಿಲ್ಲ ಸಾರ್ಥಕಿ? ನಾವು ಶ್ರೀಕೃಷ್ಣನ ಆಜ್ಞಾಧಾರಕರು. ಶ್ರೀಕೃಷ್ಣನ ಎಲ್ಲಿರುವನು ನಾವು ಅಲ್ಲಿಯೇ ಇರುವೆವು. ಸರಿಯಾದ ಮಾತು. ಹಾಗಾದರೆ ಕೃಷ್ಣನು ನಮ್ಮ ಪಕ್ಷವನ್ನು ವಹಿಸಿದ್ದೇ ಆದರೆ ಯಾದವ ಸೈನ್ಯ ಎಲ್ಲವೂ ನನಗೆ ಸೇರಿದಂತೆ. ಸಂಕೋಚವೇ ಇಲ್ಲ ಗುರುರಾಜ, ಬನ್ನಿ ಆಶ್ಚರ್ಯರಾಗಿ. ನಾನಾರು ರಾಜಾದಿರಾಜ ಚಂದ್ರಕುಲ ಚಕ್ರೇಶ್ವರ ಐದ ಮಹಾ ದಿಗಂತನಾದ ನಾನು ಈ ಧನಾಕಾಯ ಗೋಪಾಲನ ಪದತಲದಲ್ಲಿ ಎಂದಿಗೂ ಸಾಧ್ಯವಿಲ್ಲ. ಈ ಸಾರ್ವಭೌಮನಿಗೆ ಉಚಿತ ವಾಸನ ಅಲ್ಲಿರುವುದು. ಮಾಧವ ಮಧುಸೂದನ ಈ ದೀನನ ಮೊರೆ ಕೇಳಿಸದೆ ಪರಮಾತ್ಮ. ಏ ಮಾಧವ ಮಧುಸೂದನ ಪರಮಾತ್ಮ. ಏ ಮಾಧವ ಮಧುಸೂದನ ಈ ದೀನನ ಮೊರೆ ಕೇಳಿಸದೆ ಈ ದೀನನ ಮೊರೆ ಕೇಳಿಸದೆ ದೀನರ ಸಲಹೋತ್ತನವ ವೈರಿ ಪರಮಾತ್ಮ. ದೀನರ ಸಲಹುವಾತ್ತನವ ವೈರಿ ಧ್ಯಾನವ ಮಾಡ್ವೆನು ದಯೆ ತೋರೋ ಅರಿಯೇ. ಧ್ಯಾನವ ಮಾಡ್ವೆನು ದಯೆ ತೋರೋ ಅರಿಯೇ. ಏ ಮಾಧವ ಮಧುಸೂದನ ಏ ಮಾಧವ ಮಧುಸೂದನ ಈ ದೀನನ ಮೊರೆ ಕೇಳಿಸದೆ ಪರಮಾತ್ಮ. ಏ ಜನಾರ್ದನ ಕೇಶವ ನಿನ್ನಯ ನಾಮಾಮೃತವ ಕೇಶವ ನಿನ್ನಯ ನಾಮಾಮೃತವ ನೆನೆಯುತ್ತೆ ನಲಿಯುತ್ತೆ ಈ ನನ್ನ ಜೀವ ಪರಮಾತ್ಮ. ನೆನೆಯುತ್ತೆ ನಲಿಯುತ್ತೆ ಈ ನನ್ನ ಜೀವ ಎಂದಿಗೆ ಕರುಣಿಸಿ ಕಾಯುವೆಯೋ ತಂದೆ. ಎಂದಿಗೆ ಕರುಣಿಸಿ ಕಾಯುವೆಯೋ ತಂದೆ. ನಿನಗಾಗಿ ಇಂದು ನಾ ಓಡಿ ಬಂದೆ ಪರಮಾತ್ಮ. ನಿನ್ನ ನೋಡಲೆಂದು ಓಡೋಡಿ ಬಂದೆ. ಏ ಮಾಧವ ಮಧುಸೂದನ ಏ ಮಾಧವ
ಕೇಳಿಸದೆ ಈ ದೀನನ ಮೊರೆ ಕೇಳಿಸದೆ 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 ಸಾತ್ವಿಕೆ ಸಾತ್ವಿಕೆ ಎಲ್ಲಿ ನನ್ನ ಪ್ರಾಣಸಕನು? ಹಿಂದೆ ಪ್ರಾಣಸಕ ಏಕೆ ಏನಾಯಿತು ಸಾತ್ವಿಕಿ? ನಾನು ಹೇಳಲಾರೆ, ನೀನೇ ನೋಡು. ಓಹೋ, ಅಣ್ಣನಾದ ದುರ್ಯೋಧನ ನನಗಿಂತಲೂ ಮೊದಲೇ ದ್ವಾರಕೆಯಲ್ಲಿ. ನಿನ್ನ ವಿಳಂಬದ ನೀತಿಯಿಂದ ಎಲ್ಲವೂ ಈ ದಿನ ದುರ್ಯೋಧನನು ಶ್ರೀಕೃಷ್ಣ ಪರಮಾತ್ಮನ ಸಹಾಯವನ್ನು ಕೇಳುವನು. ಇದೆಂತ ವಿಳಂಬನೆ ಪಾರ್ಥ? ಇದು ವಿಡಂಬನೆ ಅಲ್ಲ ಸಾತ್ವಿಕಿ, ಪಾಂಡವರ ದುರ್ದೈವ. ಅಥವಾ ಅದಕ್ಕಾಗಿ ನಾವು ಮರುಗುವುದಾದರೂ ಹೇಗೆ? ಕೌರವರು ನಮ್ಮ ಬಂಧುಗಳಲ್ಲವೇ? ವಾಸುದೇವನ ಕೃಪಾದೃಷ್ಟಿಯು ಅವರ ಮೇಲೆ ಬಿದ್ದರೆ ಅದು ನಮಗೆ ಆನಂದದ ವಿಷಯವೇ? ಯುಧಿಷ್ಠಿರನು ತನ್ನ 4 ಸಹೋದರರೊಡಗೂಡಿ ಪಾಂಚಾಲಿಯ ಸಂಗಡ ಚಿರತ್ನದ ಸಲುವಾಗಿ ಮತ್ತೊಂದು ಸಾರಿ ವನವಾಸಕ್ಕೆ ತೆರಳುವೆವು. ಅರ್ಜುನ, ಶ್ರೀಕೃಷ್ಣ ಪರಮಾತ್ಮನ ಕೃಪಾ ಕಟಾಕ್ಷವು ನಿನಗೆ ಸದಾ ನಿನ್ನ ಮೇಲೆ ಇರಲಿ. ಸಮಾಧಾನವೇ, ನೀನು ದ್ವಾರಕೆಗೆ ಪ್ರಯಾಣ ಮಾಡಿದೆ ಎಂದು ಕೇಳಿದ ಬಳಿಕವೇ ನಾನು ಹೊರಟದ್ದು. ಆದರೆ ನಮ್ಮ ಸುದೈವದಿಂದ ಮೊದಲೇ ಇಲ್ಲಿಗೆ ಬಂದೆನೋ. ಸುಯೋಧನ, ಗುರು ಸನ್ನಿಧಿಗೂ ದೇವ ಮಂದಿರಕ್ಕೂ ಮೊದಲು ಹೋದರೇನು, ಕೊನೆಗೆ ಹೋದರೇನು? ಅವರವರ ಭಾವಾನುರೂಪದ ಫಲಗಳು ಅವರಿಗೆ ದೊರಕುವುದಲ್ಲವೇ? ಹಾಗೆಂದು ಸುಮ್ಮನೆ ಕುಳಿತರೆ ಕಾರ್ಯವಾಗುವುದೇ ಧನಂಜಯ? ಈ ಸಮಯದಲ್ಲಿ 4 ಕಡೆ ತಿರುಗಿದರೆ ಹಲವು ರಾಜರ ಸಹಾಯ ಸಹಕಾರ ದೊರಕುವುದು. ನಾನು ದ್ವಾರಕೆಗೆ ಬಂದದ್ದು ಈ ಮಹಿಮಾ ಮೂರ್ತಿಯ ಪದತಳದಲ್ಲಿ ಕುಳಿತು 4 ಮಾತುಗಳನ್ನ ಕೇಳಿ ಹೋಗಬೇಕೆಂಬ ಇಚ್ಛೆಯಿಂದಲೇ ಹೊರತು ಮತ್ತಾವ ತುಚ್ಛಾಸೆಯಿಂದಲ್ಲ ಸುಯೋಧನ. ನೀನು ಯಾವ ಇಚ್ಛೆಯಿಂದಲಾದರೂ ಬಾ, ಈ ಸಾರಿ ಕೃಷ್ಣನು ನನ್ನ ಕೈಗೆ ಸಿಕ್ಕಿ ಬಿದ್ದಿರುವನು. ಸಿಕ್ಕಿ ಬಿದ್ದರೂ ಸಂತೋಷವೇ. ಕುರುಪಾಂಡವರ ಧಮನಿಗಳಲ್ಲಿ ಒಂದೇ ವಂಶದ ಪವಿತ್ರ ರಕ್ತ ಹರಿಯುತ್ತಿರುವುದನ್ನು ನಾನು ಮರೆತಿಲ್ಲ ಸುಯೋಧನ. ನಾನು ಮರೆತಿಲ್ಲ ಅರ್ಜುನ, ನಾನು ಮರೆತಿಲ್ಲ, ಮರೆಯುವುದೂ ಇಲ್ಲ. ರಾಜಮುಕುಟವನ್ನು ಧರಿಸಬೇಕೆಂಬ ತುಚ್ಛ ಆಕಾಂಕ್ಷೆಯು ಇವನನ್ನು ಅಲ್ಲಿಂದ ಇಲ್ಲಿಯವರೆಗೂ ಸೆಳೆದು ತಂದಿರುವುದು. ಅರ್ಜುನ, ನಡೆಯಲಿ ನಿನ್ನ ಚಾತುರ್ಯತೆಯ ಕೌಶಲ್ಯ. ಈ ಜನಾರ್ದನ ಜಾಗರಿತನಾಗು. ಚೆನ್ನಾಗಿ ಬರ್ತೇನೆ. ಶಬರಿಗ ಭಯವನಿತ್ತ ಪ್ರಭುವೇ ಏಳು, ಭಕ್ತ ವಿಭೀಷಣನ ಕಾಯ್ದ ಸ್ವಭಾವವತ್ತಾಳು. ಏನು ನಿನ್ನಯ ಲೀಲೆ ದೀನದಯಾಳು. ಶೀಘ್ರದಿಂ ಜಾಗೃತನಾಗಿ ಎನ್ನ ಮೊರೆ ಕೇಳು ಪರಮ ಕೃಪಾಳು. ಪರಮಾತ್ಮ, ಹೇ ಜನಾರ್ದನ, ಓ ಸಿಂಧು ಶಯನ ಸುಂದರ ವದನ, ಓ ಸಿಂಧು ಶಯನ ಸುಂದರ ವದನ, ನಿಗಿಸೋ ಲೋಕದ ಪವ ಬಂಧನ, ನಿಗಿಸೋ ಲೋಕದ ಪವ ಬಂಧನ. ಓ ಸಿಂಧು ಶಯನ ಅಗೆಗಳ ನಗೆಗೀಡಾಗಿಸದೆ ಯೋಗ ನಿದ್ರೆಯಿಂ ಜಾಗೃತನಾಗೋ. ಪರಮಾತ್ಮ, ಅಗೆಗಳ ನಗೆಗೀಡಾಗಿಸದೆ ಯೋಗ ನಿದ್ರೆಯಿಂ ಜಾಗೃತನ. ಓ ಸಿಂಧು ಶಯನ ಸುಂದರ ವದನ, ನಿಗಿಸೋ ಲೋಕದ ಭವ ಬಂಧನ, ನಿಗಿಸೋ ಲೋಕದ ಭವ ಬಂಧನ. ಏ ಜನಾರ್ದನ, ಜಾಗರಿತನಾಗು. ಯುಗ ಯುಗದ ಪರ್ಯಂತವು ನೀನು ನಗು ನಗುತ್ತಲೇ ಈ ಜಗವ ಬೆಳಗಿದೆ. ಪರಮಾತ್ಮ, ಯುಗ ಯುಗದ ಪರ್ಯಂತವು ನೀನು
ನಗು ನಗುತ್ತಲೇ ಈ ಜಗವ ಬೆಳಗಿದೆ ಮೃಗುಮುನಿಗರ್ಭದ ಅಸ್ಥಿಯ ನಲಿಸಿ ಮೋಕ್ಷವ ನೀಡಿದ ತಂದೆ ಮೃಗುಮುನಿಗರ್ಭದ ಅಸ್ಥಿಯ ನಲಿಸಿ ಮೋಕ್ಷವ ನೀಡಿದ ತಂದೆ ಓ ಸಿಂಧು ಶಯನ ಸುಂದರ ವದನ ಗೋವಿಂದು ಜಯನ ಸುಂದರ ವದನ ನಿಗಿಸೋ ಲೋಕದ ಭವ ಬಂಧನ ನಿಗಿಸೋ ಲೋಕದ ಭವ ಬಂಧನ ಹೇ ಪರಮಾತ್ಮ ಪಾಂಡವರ ಅರಾಧ್ಯ ವರೆಣ್ಯ ಬ್ರಹ್ಮಾಂಡದೊಳು ನೀನೆ ಶರಣ್ಯ ಪಾಂಡವರ ಅರಾಧ್ಯ ವರೆಣ್ಯ ಬ್ರಹ್ಮಾಂಡದೊಳು ನೀನೆ ಶರಣ್ಯ ಅಂದು ಸಭೆಯೊಳಗೆ ದ್ರೌಪದಿಯು ಅಪಮಾನವ ಸಹಿಸದೆ ಮೊರೆ ಇಡಲು ದ್ರೌಪದಿಯು ಅಪಮಾನವ ಸಹಿಸದೆ ಮೊರೆಯಿಡಲು ತ್ವರಿತದಿ ಬಂದು ಕಾಯ್ದ ನೀನಂದು ಇಂದು ಮೌನವೇ ಜನಾರ್ದನ ಪರಮಾತ್ಮ ತ್ವರಿತದಿ ಬಂದು ಕಾಯ್ದ ನೀನಂದು ಇಂದು ಮೌನವೇ ಜನಾರ್ದನ ಓ ಸಿಂಧು ಜಯನ ಸುಂದರ ವದನ ಓ ಸಿಂಧು ಜಯನ ಸುಂದರ ವದನ ನಿಗಿಸೋ ಲೋಕದ ಭವ ಬಂಧನ ನಿಗಿಸೋ ಲೋಕದ ಭವ ಬಂಧನ ಓ ಸಿಂಧು ಜಯನ ಸುಂದರ ವದನ ಏಳು ಜನಾರ್ದನ ಏ ಜನಾರ್ದನ ಜಾಗರಿತನಾಗು ಜಗತ್ತಿನ ಜೀವಕೋಟಿಯನ್ನು ಅಸತ್ಯದಿಂದ ಸತ್ಯದ ಸೀಮೆಗೆ ಸೇರಿಸಿ ಅಂಧಕಾರದಿಂದ ಬೆಳಕಿಗೆ ಕರೆದುಕೊಂಡು ಮೃತ್ಯುವನ್ನರಿಸಿ ಅಮೃತತ್ವವನ್ನು ಕೊಡು 7 ಚಕ್ರಪಾಣಿ 3 ಲೋಕದ ಮಂಗಳವು ನಿನ್ನಲ್ಲೇ ಸೇರಿದೆ ಯಾರು ಧನಂಜಯ ಯಾವಾಗ ಬಂದೆ ಎಲ್ಲರೂ ಕುಶಲವೇ ಚೀಚಿ ಚರಣದಡಿಯೇಕೆ ಕುಳಿತೆ ಆ ಪಾರ್ಶ್ವದಲ್ಲಿ ಪೀಠಗಳಿರಲಿಲ್ಲವೇ ಪರಮಾತ್ಮ ನಿನ್ನ ಪಾದ ಸಾನ್ನಿಧ್ಯವೇ ಪವಿತ್ರ ಸ್ಥಳ ಅದುವೇ ನನಗೆ ಮಹಾಪ್ರಸಾದ ಪರಮಾತ್ಮ ಯಾರು ಕೌರವೇಶ್ವರ ಯಾವಾಗ ಬಂದೆ ಎಲ್ಲರೂ ಕ್ಷೇಮವೇ ಅಸ್ತಿನಾವತಿ ಅಸ್ಸ ಬಂದವನು ನೀನಾದರೂ ನನ್ನನ್ನು ಎಚ್ಚರಿಸಬಹುದಲ್ಲ ಅಸ್ತಿನಾವತಿಯ ಸಾಮ್ರಾಟ ಚಂದ್ರಕುಲದ ಮಹಾಚಕ್ರವರ್ತಿಯಾದ ನೀನೂ ಸಹ ನನ್ನ ಸಮಯವನ್ನು ನಿರೀಕ್ಷಣೆ ಮಾಡುವಂತಾಯ್ತಲ್ಲ ಭಾವ ನಿದ್ರೆ ಮಾಡುವವರನ್ನು ಎಚ್ಚರಿಸಬಹುದು ನಿದ್ರಾ ವೇಷಧಾರಿಗಳನ್ನು ಎಚ್ಚರಿಸಲು ಸಾಧ್ಯವೇ ಕೃಷ್ಣ ನಾನು ಬಂದ ಬಹಳ ಹೊತ್ತಾದರೂ ಎಚ್ಚರಗೊಂಡು ನೋಡದ ನೀನು ನಿನ್ನ ಪ್ರಾಣ ಸಖನಾದ ಅರ್ಜುನನು ಬಂದೊಡನೆ ಎದ್ದು ಭಾಷಣವನ್ನೇ ಪ್ರಾರಂಭಿಸಿಬಿಟ್ಟೆ ಅಲ್ಲ ಬಹಳ ಚೆನ್ನಾಗಿದೆ ನಿನ್ನ ಕಪಟ ನಾಟಕ ಸೂತ್ರ ಹಾಗೇನಿಲ್ಲ ಭಾವ ಇರಲಿ ನೀವಿರುವರು ಏಕಕಾಲದ ಇಲ್ಲಿಗೆ ಏಕೆ ಬಂದಿರಿ ಬಂದ ಸಮಾಚಾರವೇನು ಕಾರಣ ಕಾರಣ ಬರಸಿಡಿಲು ಬಂದಂತೆ ಬರದಿಂದ ಬಂದಿರುವುದು ಕುರುಪಾಂಡವರ ಸಂಗ್ರಾಮ ಅದರಲ್ಲಿ ನೀನು ನಮ್ಮ ಪಕ್ಷವನ್ನು ವಹಿಸುವಂತೆ ಸಹಾಯ ಕೇಳಲು ನಾನಿಲ್ಲಿಗೆ ಬಂದಿರುವುದು ಏನು ಕುರುಪಾಂಡವರಿಗೆ ಭೀಕರ ಸಂಗ್ರಾಮವೇ ಅರ್ಜುನ ಪರಮಾತ್ಮ ನೀನು ಸಹ ಯುದ್ಧದಲ್ಲಿ ಸಹಾಯವನ್ನು ಬಿಡಲು ಬಂದಿರುವಂತೆ ಕಾಣುತ್ತಿದೆಯಲ್ಲ ಹೌದು ಪರಮಾತ್ಮ ಈ ಉಭಯ ಸಂಕಟದಲ್ಲಿ ನಾನು ಏನು ಮಾಡಲಿ ಜನಾರ್ದನ ನೀವು ನಿದ್ರೆಯಿಂದ ಎಚ್ಚರಗೊಂಡಾಗ ನಿಮ್ಮ ಕೃಪಾದೃಷ್ಟಿ ಮೊದಲು ನನ್ನ ಮೇಲೆ ಬಿದ್ದಿರುವುದು
ಆದ್ದರಿಂದ ನೀವು ನನಗೆ ಸಹಾಯ ಮಾಡಲೇಬೇಕು ದೇವ. ವಾಸುದೇವ, ಭಾವ ನಮ್ಮಿಬ್ಬರಿಗೂ ನೀನು ಸಮಾನ ಬಂಧು. ಯಾರು ಬಂದು ನಿನ್ನ ಬಳಿಗೆ ಮೊದಲು ಬಂದರೋ ಅವರ ಪಕ್ಷವನ್ನು ವಹಿಸುವುದು ವಿರೋಚಿತವಾದ ಧರ್ಮ. ನೀನು ವೀರನು, ನ್ಯಾಯಶೀಲನು. ಮೊದಲು ಇಲ್ಲಿಗೆ ಬಂದ ನಮ್ಮ ಪಕ್ಷವನ್ನು ವಹಿಸಿದರೆ ಧರ್ಮವನ್ನು ಪಾಲಿಸಿದಂತಾಗುವುದು ಯದುರಾಜ. ಭಾವ ಸುಯೋಧನ, ನೀನು ಮೊದಲು ಬಂದ ಎಂಬ ವಿಚಾರದಲ್ಲಿ ಯಾವುದೇ ಸಂದೇಹವಿಲ್ಲ. ಆದರೆ ನಿದ್ರೆಯಿಂದ ನಾನು ಮೊದಲು ಎಚ್ಚರಗೊಂಡಾಗ ಅರ್ಜುನನ ಕಂಡೆ. ಅಲ್ಲದೆ ಅರ್ಜುನನು ವಯಸ್ಸಲ್ಲಿ ನಿನಗಿಂತಲೂ ಚಿಕ್ಕವನು. ಅವನಿಗೆ ಬೇಕಾದುದನ್ನು ಕೇಳುವ ಅಧಿಕಾರ ಆತನಿಗಿದೆ. ಇರಲಿ, ಇಬ್ಬರಿಗೂ ಸಹಾಯ ಮಾಡುವೆನು. ಭಾವ, ಈ ಯುದ್ಧದ ವಿಚಾರದಲ್ಲಿ ನನ್ನದೊಂದು ಸಲಹೆ ಇದೆ. ಏನ ನಿನ್ನ ಸಲಹೆ? ಬಲ್ಲೆಯ ಇಹಲೋಕ ರಾಜರ ಮರ್ಮ ಪಾರ್ಥ ಸುಯೋಧನ ಕೃಷ್ಣ, ಬಲ್ಲೆಯ ಇಹಲೋಕ ರಾಜರ ಮರ್ಮ ಘಟಿಸಿ ಮರಳಿ ಭೂಮಿಗೆ ಬಂದರೆ ಸ್ಥಿರವಲ್ಲದ ಮಾನವನ ಆಸೆ ಏಕೋ ನಿರಾಸೆ. ಭಾವ ಯೋಧನ ಕೃಷ್ಣ, ಮಾತನ್ನು ಕೇಳು. ಭರತ ಕಂಡ ಪ್ರಣಯದ ಭರತ ಕಂಡ ಪ್ರಣಯ ಸಂತಾಪ ದುರಿತ ವೇದವೋ ಹಠ ಸಮರಸ ಭರತ ಕಂಡ ಪ್ರಣಯ ಭರತ ಭೂಮಿ ಆಳ ಬಯಸಿ ಭರತ ಭೂಮಿ ಆಳ ಬಯಸಿ ಬಂದು ಬಳಗರಾಗಿಲ್ಲ.
ದೇವಲೋಕದ ಮಾಯದ ಗಾಯ. ಅರಳುವ ಪೀಳಿಗೆಯನ್ನು, ಅರಳುವ ಹೂವುಗಳನ್ನು ಯುವ ಪೀಳಿಗೆಯನ್ನು ನಾಶ ಮಾಡುತ್ತದೆ. ಸುಯೋಧನ, ಕೃಷ್ಣ, ಯುದ್ಧದಲ್ಲಿ ಸಾವಿರಾರು ಸ್ತ್ರೀಯರು ತನ್ನ ಪತಿದೇವರನ್ನ ಕಳೆದುಕೊಂಡು ವಿಧವೆಯರಾಗುತ್ತಾರೆ. ಯುದ್ಧದಲ್ಲಿ ಲಕ್ಷಾಂತರ ಮಕ್ಕಳು ತನ್ನ ಪಿತಾಶ್ರೀಗಳನ್ನು ಕಳೆದುಕೊಂಡು ಅನಾಥರಾಗುತ್ತಾರೆ. ಸುಯೋಧನ, ಯುದ್ಧ ಭೀಕರ, ಭಯಂಕರ, ರೌದ್ರ, ಅನರ್ಥಕಾರಿ, ವಿನಾಶಕಾರಿ. ಸುಯೋಧನ ಕೇವಲ ಚಂಚಲವಾಗಿರುವ ರಾಜ್ಯಲಕ್ಷ್ಮಿಯ ವ್ಯಾಮೋಹಕ್ಕೆ ಬಲಿಯಾಗಿ ತನ್ನ ಬಂಧು ಬಾಂಧವರ ರಕ್ತದೋಕುಳಿಯನ್ನ ಪವಿತ್ರವಾದ ಭರತ ಮಾತೆ ಈ ಭೂಮಿಯ ಮೇಲೆ ಚೆಲ್ಲಿ ಭರತ ಮಾತೆಯನ್ನು ಏಕೆ ಅಪವಿತ್ರಗೊಳಿಸಿದಿರಿ? ಸುಯೋಧನ, ಯುದ್ಧ ಬೇಡ. ಪಾಂಡವರು ನಿನ್ನ ದಾಯಾದಿಗಳಲ್ಲವೇ? ಮೈತ್ರಿಯಿಂದ ನೀವಿರುವರು, ಮೈತ್ರಿಯಿಂದ ಇರುವುದು ಉಚಿತವಲ್ಲವೇ ಸುಯೋಧನ? ಯುದ್ಧ ಬೇಡ ಸುಯೋಧನ, ಯುದ್ಧವನ್ನು ನಿಲ್ಲಿಸು, ಸಂಧಿಗೆ ಸಮರ್ಥಿಸು. ಕೃಷ್ಣ, ನಿನ್ನ ಹಿತವಚನವನ್ನು ಕೇಳಲು ನಾನಿಲ್ಲಿಗೆ ಬಂದವನಲ್ಲ. ಸತ್ತರೆ ಸಾನ್ನಿಧ್ಯ, ಬದುಕಿದರೆ ಸಾಮ್ರಾಜ್ಯ. ನನಗೆ ಸಹಾಯ ಮಾಡುವೆಯೋ ಅಥವಾ ಮುಂದೆ ಬರುವ ಸುಯೋಧನ, ಮುಂದೆ ಬರುವ ಅನರ್ಥಗಳನ್ನ ಎದುರಿಸಲು ನೀನೇ ಸಮರ್ಥವಾಗಿರುವಾಗ ಈಗ ಕೇಳು. ಅಪ್ರತಿಮ ಯಾದವ ವೀರಭಟ್ರಿಂದ ಕೂಡಿದ ಸೈನ್ಯ ಒಂದು ಕಡೆ, ಯುದ್ಧ ವಿಮುಖನು, ನಿರಸ್ತ್ರನು, ನಿರಾಯುಧನು ಆದ ನಾನೊಂದು ಕಡೆ. ಇವೆರಡರಲ್ಲಿ ನಿನಗೆ ಯಾವುದು ಬೇಕು ಅರ್ಜುನ? ಪಾರ್ಥ, ನಿರಸ್ತ್ರನಾದರೂ ನಾನು ನಿನ್ನನ್ನೇ ಅಪೇಕ್ಷಿಸುವುದಿದೇವ. ಓಸುದೇವ, ನನಗೆ ಒಂದು ಅಕ್ಷೋಣಿ. ನಿರಸ್ತ್ರನು, ನಿರಾಯುಧನು, ಈತನಿಂದ ಆಗಬೇಕಾದ ಪ್ರಯೋಜನವೇನು? ಕೃಷ್ಣ, ನನಗೆ ಅಕ್ಷೋಹಿಣಿ ಸೈನ್ಯವೇ ಸಾಕು. ಭಾವ, ಸುಯೋಧನ, ದುರ್ಯೋಧನ ಎಂದರೆ ಯುದ್ಧಕ್ಕೆ ಸದಾ ಸಿದ್ಧನಾಗಿರುವ ಸೈನಿಕ ಎಂದರ್ಥ. ನಿನ್ನ ಪರಾಕ್ರಮಕ್ಕೆ ತಕ್ಕದನ್ನೇ ನೀನು ಆಯ್ಕೆ ಮಾಡಿಕೊಂಡೆ. ನಡೆ ಭಾವ, ಸೈನ್ಯಕ್ಕೆ ಆಜ್ಞೆ ಮಾಡುವೆ. ಕೃಷ್ಣ, ಭಾವ, ಒಳಸಂಚು ಫಲಿಸಿತೆ ಬಳಿರೇ ಬಳಿರೇ ಏನಿದು ಕಣ್ಸನ್ನೆಯ ಕಪಟ ಮೋಸ. ಕೃಷ್ಣ, ಭಾವ, ಭರತ ಕಂಡ ಸ್ವತಂತ್ರ ಪ್ರಳಯ ಸಮರ ಶತ್ರುದಾಹ ಪ್ರಚಂಡ ರಕ್ತಕೋಡಿಯ ಧೃತತಾಂಡವ ಪ್ರಳಯ ಸಿಂಹನಾದ ಧರಣಿ ಸೋಸ ತೆಲರ ಕೌರವೇಶ್ವರ ರಾಜಧರ್ಮ ಕಳಂಕ ಸಹಿಸಲಾರ ರಣಧ ಆಯುಧವಂ ಧರಿಸದಿರೇ ರಣಧ ಆಯುಧವಂ ಧರಿಸದಿರೆ ಪಾಂಡವರದನೆಂದು ಪಾಲಿಪೆಯೋ. ನೋಡುವೆನು ನಿನ್ನ ಪಂಥ ತಂತ್ರಗಳ ನಿಪುಣ ಅವತಾರ ಪುರುಷ ಮುಕುಂದ. ಒಳಸಂಚು ಫಲಿಸಿದ್ದೆಂದು ಹೇಗಿವೆರ ಬೇಡವೋ ಮಾನವ. ಮುಂದೆ ಸಂಧಿಸೋಣ ಸಮರಾಂಗಣ. ಭೀಕರ ಸಮರಾಂಗಣದಲ್ಲಿ ನನ್ನ ದ್ವಾರಕೆಯ ಯಾತ್ರೆಯು ಸಫಲವಾಯಿತು. ಕೃಷ್ಣನು ನಮ್ಮ ಪಕ್ಷವನ್ನು ವಹಿಸದೆ ಹೋದರು. ಮದ್ದಾನೆ ಭಣೆಯುಳ್ಳ ಬಲರಾಮನ ದೇವನ ಸಹಿತ ಒಂದು ಅಕ್ಷೋಹಿಣಿ ಸೈನ್ಯ ನನ್ನ ಕೈವಶ. ಇನ್ನು ಆ ಪಾಂಡವರು ಧರ್ಮ
ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ. ಸೋತ ಭೀಷ್ಮ ಖ್ಯಾತ ದ್ರೋಣ ಅಶ್ವತ್ಥಾಮರು, ಚಂದ್ರ ಶಕುನಿ ಸೈನ್ಯವಾದಿ ಮಾರುತಿಗರು. ಸೋತ ಭೀಷ್ಮ ಖ್ಯಾತ ದ್ರೋಣ ಅಶ್ವತ್ಥಾಮರು, ಚಂದ್ರ ಶಕುನಿ ಸೈನ್ಯವಾದಿ ಸಮರ ಯೋಧರು. ನಕ್ಷತ್ರ ಇದು ಯುದ್ಧ ಕ್ಷೇತ್ರ, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ. ಭೀಮನನ್ನು ಸೀಳಿ ಬಿಡುವ ನನ್ನ ತಮ್ಮನು, ಪಾರ್ಥನ ಶಿರ ಹಾರಿಸುವ ವೀರಕರ್ಣನು. ಭೀಮನನ್ನು ಸೀಳಿ ಬಿಡುವ ನನ್ನ ತಮ್ಮನು, ಪಾರ್ಥನ ಶಿರ ಹಾರಿಸುವ ವೀರಕರ್ಣನು. ನಕ್ಷತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ, ಇದು ಯುದ್ಧ ಕ್ಷೇತ್ರ. ಕೃಷ್ಣನಿಂದ ಪಡೆದೆ ನಾನು ಯಾದವ ಸೈನ್ಯ, ಧ್ವಂಸ ಮಾಡಿ ಬರುವೆ ನಿನ್ನ ಪಾಂಡವ ಸೈನ್ಯ. ಕೃಷ್ಣನಿಂದ ಪಡೆದೆ ನಾನು ಯಾದವ ಸೈನ್ಯ, ಧ್ವಂಸ ಮಾಡಿ ಬರುವೆ ಪಾಂಡವ ಸೈನ್ಯ. ಧರ್ಮಕ್ಷೇತ್ರ ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ, ಇದು ಯುದ್ಧ ಕ್ಷೇತ್ರ. ನನ್ನ ಪ್ರಯತ್ನವು ಸಾರ್ಥಕವಾಯಿತು. ಇನ್ನು ವಿಜಯಲಕ್ಷ್ಮಿಯು ನಮ್ಮ ಕೈ ಸೇರಿದಂತೆಯೇ ಸರಿ. ಆರ್ಯಾವರ್ತದ ಯೋಗಿ ಶ್ರೇಷ್ಠನು, ನನ್ನ ಪ್ರಾಣ ಸಮಾನ ಬಂಧುವಾದ ವಾಸುದೇವನು ನನ್ನ ರಥದ ಸಾರಥಿ ಆಗಲು ಸಮ್ಮತಿಸಿದನು. ಯಾದವಾಗ್ರಣಿಯು ಪಾಂಡವರ ಪಕ್ಷವನ್ನು ವಹಿಸಿದನು. ನನ್ನ ದ್ವಾರಕ ಯಾತ್ರೆಯು ಸಫಲವಾಯಿತು. ಅರ್ಜುನ ಅರ್ಜುನ ಪರಮಾತ್ಮ, ಎಂತ ಕಾರ್ಯವನ್ನು ಮಾಡಿಕೊಂಡೆ? ಸ್ವಹಸ್ತದಿಂದ ಪರಾಜಯಕ್ಕೆ ಆಹ್ವಾನವಿತ್ತೆಯಲ್ಲ ಪರಮಾತ್ಮ, ಆ ಕಾರ್ಯವನ್ನ ಮಾಡಿದವನು ನಾನಲ್ಲ, ಆ ದುರ್ಯೋಧನ. ನಾನು ಜಯವನ್ನ ಬಯಸಿ ಇಲ್ಲಿಗೆ ಬಂದವನಲ್ಲ ಪರಮಾತ್ಮ. ನನಗೆ ಬೇಕಾದದ್ದು ನೀನು. ನಿನ್ನನ್ನು ಹೊಂದಿದೆನು ದೇವ, ಧನ್ಯನಾದೆ. ಧನ್ಯನಾದೆ
ಅಂತೂ ಇಂತೂ ಒಳ್ಳೆಯ ಮಾತುಗಳಿಂದಲೇ ನನ್ನನ್ನು ನಿನ್ನ ರಥದ ಸಾರಥ್ಯನ್ನಾಗಿ ಮಾಡಿಕೊಂಡೆ ನನ್ನ ಪ್ರಾಣಸಖ. ವಾಸುದೇವ, ಈ ಯುದ್ಧದಲ್ಲಿ ನೀನು ನನ್ನ ರಥದ ಸಾರಥಿ ಹಾಗೂ ನಿರ್ಗತಿಕರ ಗತಿಯು ಪಥಭ್ರಷ್ಟರಿಗೆ ಮಾರ್ಗದರ್ಶಕನು ಆದ ನೀನು ನನ್ನ ರಥದ ಮಾರ್ಗವನ್ನು ನಿಯಮಿಸು. ಆಗ ನಿನ್ನ ವರದ ಹಸ್ತವು ನನ್ನ ರಥಾಶ್ವಗಳ ರಜ್ಜುಗಳನ್ನಿಗೆ. ಆಗ ನಾನು ನೋಡುವೆನು, ಶತ್ರುಗಳು ನೋಡುವರು, ಹೆಚ್ಚೇನು ಪರಮಾತ್ಮ ಇಡೀ ಜಗತ್ತೇ ನೋಡುವುದು. ಸೃಷ್ಟಿಕರ್ತನ ಕೈಯಲ್ಲಿ ಶಾಸನ ದಂಡವು ನಲಿಯುವುದನ್ನು, ನಿಯತಿಯ ವಕ್ಷದಲ್ಲಿ ಮಾನವ ಜೀವನದ ವಿಶ್ರಾಂತಿಯನ್ನು, ಧರ್ಮದ ಚಿರಪಟ್ಟದಲ್ಲಿ ಪುಣ್ಯವು ಪ್ರತಿಷ್ಠಿತವಾಗುವುದನ್ನು. ಈಗ ನನಗೆ ಅನುಮತಿಯನ್ನ ಕೊಡು ದೇವ. ಮಾಧವ ನಿನ್ನಯ ದಯದೇ ದಯದೇ, ಮಾಧವ ನಿನ್ನಯ ದಯದೇ, ಭಯವಿಲ್ಲದ ಜಗದೇ, ಕಡು ಧೀರನೆ ಅರ್ಜುನ ಜಗದ ಬಿರು ಜೋಕೆ ಕಡು ಧೀರನೆ ಜಯ ಜಯ ಕಾತುರವೇ ಮನದನು ಮಾನವ ವಿಜಯ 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 ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ ಪಾರ್ಥ
ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ ಸಾಧಿಸು ವಿಜಯವ ಭಯವೇ ಪ್ರತಿಯಿಂದ ಸಾಧಿಸು ವಿಜಯವ ಭಯವೇ ಪ್ರತಿಯಿಂದ ಸಾಧಿಸು ವಿಜಯವ ಭಯವೇ ಪ್ರತಿಯಿಂದ ಕಾತುರವೇ ತಕೋ ವಿಜಯ ಜಯ ಕಾತುರವೇ ತಕೋ ವಿಜಯ ಭಾರತ ಭಾರತ ಪರಮಾತ್ಮ ಅರ್ಜುನ, ಅನುಮತಿಯನ್ನು ಕೊಡು, ಪುನಃ ನೋಡುವೆನು. ನಿನಗೆ ಮಂಗಳವಾಗಲಿ ಪಾರ್ಥ, ನಾನಿನ್ನು ತೆರಳುವೆನು. ಮನಮೋಹನ ಪ್ರಿಯ ಬಾಬೇಗ ಮನಮೋಹನ ಬಾಬೇಗ ಮನಮೋಹನ ರಮಣಿಯ ಕರ ಪಿಡಿದು ನಗುನಗೆ ಹೊರ ಹೊಮ್ಮೆ ಆಡಿದ ಆಡಿದ ಮಾತುಗಳೇನಾಯಿತು ಮೈ ಮರೆತು ಶೂನ್ಯರ ಗತಿಯಾಯಿತು ಮೈ ಕಥೆಯಾಯಿತು ರಮಣಿಯೊಡನೆ ವರ್ಗವೆಂದು ಮರೆಯದೆ ಸುಮದ ಮೇಲೆ ಅನ್ನದ ದಾರಿ ಸುರಿಯದೆ ರಮಣಿಯೊಡನೆ ಬಲಿತ ಬೇಳೆ ಸುಮದ ಮೇಲೆ ಅನ್ನದ ದಾರಿ ರಮಣಿಯೊಡನೆ ಬಲಿತ ಬೇಳೆ ಸುಮದ ಮೇಲೆ ಅನ್ನದ ದಾರಿ ರಮಣಿಯೊಡನೆ ಬಲಿದ ವೇಳೆ ಸುಮದ ಮೇಲೆ ಅಲದಾರೆ ರಮಣಿಯೊಡನೆ ಬಲಿದ ವೇಳೆ ಸುಮದ ಮೇಲೆ ಅಲದಾರೆ ರಮಣಿಯೊಡನೆ ಬಲಿದ ವೇಳೆ ಮರೆಯದೆ ಸುಮದ ಮೇಲೆ ಅಲದಾರೆ ಚಂದ್ರ ಬಾಬೇಗ ಮನಮೋಹನ ಪ್ರಿಯ ಬಾಬೇಗ ಮನಮೋಹನ ಬಾಬೇಗ ಮನಮೋಹನ. ಸ್ವಾಮಿ ರುಕ್ಮಿಣಿ, ಹಾಗಾದರೆ ಯುದ್ಧವು ನಿಶ್ಚಿತವಾಯಿತು. ನಾನು ಮೊದಲೇ ಹೇಳಿಲ್ಲವೇ, ಯುದ್ಧವೆಂದರೆ ನಿಮ್ಮ ಹೃದಯ ನರ್ತಿಸುವುದೇನು? ರುಕ್ಮಿಣಿ, ಮದನ ಮನೋಹರ ಸುಂದರ ನಾರಿ ಮಧುರಾದರ ಸ್ಮಿತ
ಮೆಚ್ಚಕೋ ರೇ ಮಂದಗಾಮಿನಿ ಮಧುರ ವಿಹಾರಿ ಚಲುವೆ ರುಕ್ಮಿಣಿ ಸ್ವಾಮಿ ಚಲುವೆ ಬಾರೆ ವಲ್ಲವೇ ಚಲುವೆ ನಿವಾರೆ ವಲ್ಲವೇ ಮಾಧವನ ಮನದರಸಿ ನೀ ಬೇಗ ಬಾರೆ ಮಾಧವನ ಮನದರಸಿ ನೀ ಬೇಗ ಬಾರೆ ಚಲುವೆ ಬಾರೆ ವಲ್ಲವೇ ನೀ ಚಲುವೆ ಬಾರೆ ವಲ್ಲವೇ ತಾರೆ ನೀ ಬಳಿ ಬಾರೆ ರುಕ್ಮಿಣಿ ಚಲುವಿನ ತಾರೆ ನೀ ಬಳಿ ಬಾರೆ ಒಲವಿನ ಸುದೆಯ ಹರಿಸುತ್ತ ಬಾರೆ ಪ್ರಯಸಿ ಒಲವಿನ ಸುದೆಯ ಹರಿಸುತ್ತ ಬಾರೆ ಕನಸಲು ಮನಸಲು ನೀ ತುಂಬಿರುವೆ ಹೃದಯೇಶ್ವರಿ ಕನಸಲು ಮನಸಲು ನೀ ತುಂಬಿರುವೆ ಬಾರ ಬಾರ ನನ್ನ ಹೃದಯೇಶ್ವರಿ ಬಾರ ಬಾರ ನನ್ನ ಹೃದಯೇಶ್ವರಿ ಚಲುವೆ ಬಾರೆ ವಲ್ಲವೇ ಕಣ್ಣಲ್ಲಿ ತುಂಬಿದೆ ಚಂದ್ರಿಕೆ ಚೆಲುವೆ ರುಕ್ಮಿಣಿ ಸ್ವಾಮಿ ಕಣ್ಣಲ್ಲಿ ತುಂಬಿದೆ ಚಂದ್ರಿಕೆ ಚೆಲುವೆ ಹೃದಯದಿ ಹರಿಸಿದೆ ಪ್ರೇಮದ ಹೊನ್ನಲು ಪ್ರಯಸಿ ಕಣ್ಣಲ್ಲಿ ತುಂಬಿದೆ ಚಂದ್ರಿಕೆ ಚೆಲುವೆ ಹೃದಯದಿ ಹರಿಸಿದೆ ಪ್ರೇಮದ ಹೊನ್ನಲು ಪ್ರಣಯದ ಕಾವ್ಯವೇ ನೀನಾಗಿರುವೆ ಪ್ರಯಸಿ ಪ್ರಣಯದ ಕಾವ್ಯವೇ ನೀನಾಗಿರುವೆ ಬಾರ ಬಾರ ನನ್ನ ಹೃದಯೇಶ್ವರಿ ಬಾರ ಬಾರ ನನ್ನ ಹೃದಯೇಶ್ವರಿ ಚಲುವೆ ಬಾರೆ ವಲ್ಲವೇ ನೀ ಚಲುವೆ ಬಾರೆ ವಲ್ಲವೇ ಚಲುವೆ ಹೃದಯೇಶ್ವರಿ ಯುದ್ಧ ಯುದ್ಧ ಇದೆಂತಹ ಯುದ್ಧ ವಿಶ್ವ ಸೃಷ್ಟಿಯಲ್ಲಿ ಹಿಂದೆಂದೂ ಕಂಡರಿಯದ ಹಿಂದೆಂದೂ ನಡೆಯದೇ ಇರುವ ಅಚಿತ್ಯ ಅತ್ಯಾಕಾಂಡ ಒಂದು ಕಡೆ ಕೌರವರ 11 ಅಕ್ಷೌಹಿಣಿ ಸೈನ್ಯ ರುಕ್ಮಿಣಿ ಸ್ವಾಮಿ ಆ ಸೈನ್ಯದ ಜೊತೆಯಲ್ಲಿ ಮಹಾಪರಾಕ್ರಮಿಗಳಾದ ಭೀಷ್ಮ ದ್ರೋಣ ಅಶ್ವತ್ಥಾಮ ಕೃಪ ಕೃತವರ್ಮ ಮುಂತಾದ ಮಹಾ ಸೈನಿಕರು ಮತ್ತೊಂದು ಕಡೆ ಪಾಂಡವರ 7 ಅಕ್ಷೌಹಿಣಿ ಸೈನ್ಯ ರುಕ್ಮಿಣಿ ಸ್ವಾಮಿ ಈ ಎರಡೂ ಸೈನ್ಯಗಳು ಮಹಾ ಮಹಾ ಮಹಾಪರಾಕ್ರಮಿಗಳು ಈ ಮಹಾಮಹಿಮ ಪರಾಕ್ರಮಿಗಳ ನಡುವೆ ನಡೆಯುವ ಯುದ್ಧ ರುಕ್ಮಿಣಿ ಸ್ವಾಮಿ ಭೀಕರ ಭಯಂಕರ ವಿನಾಶಕಾರಿ ಅನರ್ಥಕಾರಿ ಪ್ರಿಯತಮೆ ಸ್ವಾಮಿ ಈ ಯುದ್ಧ ಮುಗಿದ ನಂತರ ಮಾನವ ರಾಶಿಯಲ್ಲಿ ಅದೆಷ್ಟು ಜೀವರಾಶಿ ಉಳಿಯುವುದು ನಾ ಕಾಣೆ
ಪ್ರಭು ಪ್ರೇಯಸಿ ಪ್ರಭು ಮಾನವ ಲೋಕದ ಪ್ರಳಯ ವರ್ತದಿಂದ ರಕ್ಷಿಸು. ಆ ಧರ್ಮದ ಆಕ್ರಮಣದಿಂದ ಧರ್ಮವು ರೂಪಗೆಡುವುದೇಕೆ? ಶಾಂತಿ ಸಂಧಾನಕ್ಕೆ ಮತ್ತೊಂದು ಸಾರಿ ಪ್ರಯತ್ನಿಸಬಾರದೆ? ಪ್ರಿಯತಮೆ, ಶಾಂತಿಯಿಂದ ವಿಶ್ವ ವಿಕಸನವಾಗುವುದಿಲ್ಲ ಪ್ರೇಯಸಿ. ಪುರಾತನದ ಅಳಿವೆ, ನೂತನದ ಆವಿಷ್ಕಾರ. ನಾನೇನು ಮಾಡಲಿ? ಯುದ್ಧವೆಂದು ಅನಿವಾರ್ಯ. ಆ ಯುದ್ಧದಿಂದ ನಾನು ಒಂದು ನೂತನ ಜಗತ್ತನ್ನು ನಿರ್ಮಿಸುವನು. ರುಕ್ಮಿಣಿ, ನನ್ನ ಸಮರ ಗೀತೆಯು ಆ ಮಾನವರಿಗೆ ಧರ್ಮದ ಪರಾಕಾಷ್ಠತೆಯನ್ನು ಬೋಧಿಸುವುದು. ಕ್ಷತ್ರಿಯರ ರಕ್ತದಿಂದ ಈ ಪೃಥ್ವಿಯ ಕಶ್ಮಲವನ್ನು ತೊಳೆಯುವನು. ರುಕ್ಮಿಣಿ, ಸ್ವಾಮಿ, ಕುರುಕ್ಷೇತ್ರ ಯುದ್ಧದ ರಕ್ತದ ಒಂದೊಂದು ಧೂಳಿನ ಕಣಗಳನ್ನು ರಕ್ತರಸದಿಂದ ತೋಯಿಸಿ ಸುಸಜ್ಜಿತಗೊಳಿಸಿ ಅಲ್ಲಿ ಒಂದು ಪುಣ್ಯ ಬೀಜವನ್ನು ನೆಡುವನು. ಹೃದಯೇಶ್ವರಿ, ಆ ಬೀಜವು ಅಂಕುರಿಸಿ ಮೊಳತು ಹೆಮ್ಮರವಾಗಿ ಬೆಳೆದು ಈ ಲೋಕಕ್ಕೆ ದರ್ಶನ, ಧರ್ಮ, ರಾಜನೀತಿ ಎನ್ನುವ ಅನರ್ಘ್ಯ ಫಲಪುಷ್ಪಗಳನ್ನು ಈ ಜಗತ್ತಿಗೆ ನೀಡುವ ಪ್ರೇಯಸಿ. ಪರಮಾತ್ಮ, ನಿಮ್ಮ ಸ್ಪರ್ಶವು ಮೃತ್ಯು ಸಂಜೀವನಿದಂತೆ. ದೃಷ್ಟಿ ಮಾತ್ರದಲ್ಲಿ ಜಡ ಜಗತ್ತನ್ನು ಜೀವಂತರಾಗಿ ಮಾಡಬಲ್ಲಿರಿ. ಅದನ್ನುಳಿದು ಈ ರಕ್ತಪಾತದ ಅವಶ್ಯಕತೆಯಾದರೂ ಏಕೆ? ಹೃದಯೇಶ್ವರಿ, ಸ್ವಾಮಿ, ಕಾಳಸರ್ಪ ಕಚ್ಚಿದವರನ್ನ ವಿಷಸ್ಪರ್ಶವಾದ ಅವಯವಗಳನ್ನು ಭೇದಿಸದೆ ಬೇರೆ ಉಪಾಯವಿಲ್ಲ. ಅಲ್ಲದೆ ಆರ್ಯಾವರ್ತಕ್ಕೀಗ ಅಂತ ಅವಸ್ಥೆ ಬಂದೊದಗಿದೆ ರುಕ್ಮಿಣಿ. ಸ್ವಾಮಿ, ಅಲ್ಲದೆ ಅಭಿಮಾನಸುರೆಯಿಂದ ಪ್ರಮುಕ್ತರಾದ ಕ್ಷತ್ರಿಯರ ನರನಾಡಿಗಳಲ್ಲಿ ರಕ್ತಾಧಿಕ್ಯವು ಹೆಚ್ಚಿ ಅಧರ್ಮದ ರೋಗದ ಅಂಕುರವು ಕಾಣಿಸಿಕೊಂಡಿದೆ. ಪ್ರಾಣೇಶ್ವರಿ, ನಾನು ರಕ್ತಕ್ಷಯದಿಂದ ಅದನ್ನು ಸಂಪೂರ್ಣವಾಗಿ ನಾಶ ಮಾಡಲು ಹೊರತು ಧರ್ಮ ಸಂಸ್ಥಾಪನೆಯಾಗದು ಪ್ರೇಯಸಿ. ಪರಮಾತ್ಮ, ರುಕ್ಮಿಣಿ, ಇಷ್ಟೊಂದು ಜನರ ಮರಣದಿಂದ ಧರ್ಮ ಸಂಸ್ಥಾಪನೆಯಾಗುವುದಾದರೆ ಅಂತಹ ಧರ್ಮಕ್ಕೆ ಧಿಕ್ಕಾರವಿರಲಿ. ಈ ಘೋರ ಹತ್ಯಾಕಾಂಡ ನಿಲ್ಲಿಸಿರಿ. ಶಾಂತಿಗಾಗಿ ಮತ್ತೊಂದು ಸಾರಿ ಪ್ರಯತ್ನಿಸಿ. ರುಕ್ಮಿಣಿ, ನಿನ್ನ ಮಾತಿನಂತೆ ನಿನ್ನ ಸಮಾಧಾನಕ್ಕಾದರೂ ನಾನು ಸಂಧಿಗೆ ಪ್ರಯತ್ನಿಸುವನು. ಅದಕ್ಕಾಗಿ ಹಿಂದೆ ನಾನು ಹಸ್ತಿನಾವತಿಗೆ ತೆರಳುವೆನು. ಹೃದಯೇಶ್ವರಿ, ಸ್ವಾಮಿ, ರುಕ್ಮಿಣಿ, ನಿನ್ನ ಕೊನೆಯ ಪ್ರಯತ್ನವೂ ಸಫಲವಾಗುವುದಿಲ್ಲ, ವಿಫಲವಾಗುವುದು ಪ್ರೇಯಸಿ. ರುಕ್ಮಿಣಿ, ಪರಮಾತ್ಮ, ಈ ಯುದ್ಧದ ವಿಚಾರವನ್ನು ಕೇಳಿ ನನ್ನ ಹೃದಯಕ್ಕೆ ಏಕೋ ಅತಿಯಾದ ಬೇಸರ ಉಂಟಾಗಿದೆ. ಈ ಬೃಂದಾವನದಲ್ಲಿ ಕ್ಷಣಕಾಲ ವಿಹರಿಸೋಣವೇ ಪ್ರೇಯಸಿ. ಅಂಬುದಿನಿಧಿ ಉದಯಿಸಿ ಅನ್ನೊಳ್ಳು ಸಂಭ್ರಮಗೊಳಿಸಿದ ಅಧಿದೇವತೆ. ಅಂಬುದಿನಿಧಿ ಉದಯಿಸಿ ಸಂಭ್ರಮಗೊಳಿಸಿದ ಅಧಿದೇವತೆ. ಜಾದು ಗೈದಲ್ಲ ಹೃದಯ ರಂಗವ. ಜಾದು ಗೈದಲ್ಲ ಹೃದಯ ರಂಗವ ಮೋಹದಿ ಸೆಳೆದ ಸದಮನಸಿ. ಮೋಹದಿ ಸೆಳೆದ ಸದಮನಸಿ ಅಂಬುದಿನಿಧಿ. ಆವದೇವಿಯು ನಿನ್ನ ಭಾವ ನಿರ್ಮಿಸಿದಾಕೆ ನವಗುಣದ ಅತಿಶಯ ಭಾರ್ಗವಿ. ಆವದೇವಿಯು ನಿನ್ನ ಭಾವ ನಿರ್ಮಿಸಿದಾಕೆ ನವಗುಣದ ಅತಿಶಯ ಭಾರ್ಗವಿ. ಶಿವಸತಿ ಭವಾನಿಯೋ ಅಮ್ಮ ನರಸಿಂಹ ದೇವಿಯೋ. ಶಿವಸತಿ ಭವಾನಿಯೋ ಅಮ್ಮ ನರಸಿಂಹ ದೇವಿಯೋ. ನಿನ್ನ ರೂಪ ರಚಿಸಿದಂತ ಆ ಕುಂಟಕ್ಕೆ ನಿತ್ಯ ಬಳಿ ಬಳಿ ಚಲುವೆ. ನಿನ್ನ ರೂಪ ರಚಿಸಿದಂತ ಆ ಕುಂಟಕ್ಕೆ ನಿತ್ಯ ಬಳಿ ಬಳಿ ಚಲುವೆ. ಸುರಭಿ ಶುಭೋದಯದಿ ಸಿರಿದೇವಿಯ ವರಿಸಿದನ. ಸುರಭಿ ಶುಭೋದಯದಿ ಸಿರಿದೇವಿಯ ವರಿಸಿದನ. ಬಂದೆನ್ನ ಬಂದಿಯೊಳ ಆನಂದ ಪಡಿಸು. ಬಂದೆನ್ನ ಬಂದಿಯೊಳ ಆನಂದ ಪಡಿಸು. ಅಂಬುದಿನಿಧಿಯು
ಒದಗಿಸಿ ನಮ್ಮ ಸಂಭ್ರಮಗೊಳಿಸಿದ ಅಧಿದೇವತೆ. ಅಂಬುದಿನಿದಿಯೇ ಒದಗಿಸಿ ನಮ್ಮ ಸಂಭ್ರಮಗೊಳಿಸಿದ ಅಧಿದೇವತೆ. ಜಾದುಗೈದಳ ಹೃದಯ ರಂಗವ ಜಾದುಗೈದಳ ಹೃದಯ ರಂಗವ ಓದದಿ ಸೆಳೆದ ಸದಮನಸಿ. ಓದದಿ ಸೆಳೆದ ಸದಮನಸಿ ಅಂಬುದಿನಿದಿಮ್ಮ. ಆವದೇವನು ನಿರನ ಭಾವ ನಿರ್ಮಿಸಿದಾತ ನವಗುಣಶೀಲ ಜನಾರ್ದನ. ಆವದೇವನು ನಿರನ ಭಾವ ನಿರ್ಮಿಸಿದಾತ ನವಗುಣಶೀಲ ಜನಾರ್ದನ. ಗೌರಿ ಮನೋಹರನೋ ಗೀರ್ವಾಣಿಯ ಬಲಿ ಬ್ರಹ್ಮನೋ. ಗೌರಿ ಮನೋಹರನೋ ಗೀರ್ವಾಣಿಯ ಬಲಿ ಬ್ರಹ್ಮನೋ. ನಿನ್ನ ರೂಪ ರಚಿಸಿದಂತ ಕುಂಚಕ್ಕೆ ನಿತ್ಯ ಬಳುವಳಿಸಲುವ. ನಿನ್ನ ರೂಪ ರಚಿಸಿದಂತ ಕುಂಚಕ್ಕೆ ನಿತ್ಯ ಬಳುವಳಿಸಲು ಸುರಭಿಷಬೋಧಯದಿ ಸಿರಿದೇವನ ವರಿಸಿದನ. ಬಂದಣ್ಣ ಮಂದಿಯೊಳ ಆನಂದ ಪಡಿಸು. ಬಂದಣ್ಣ ಮಂದಿಯೊಳ ಆನಂದ ಪಡಿಸು. ಕಡಲ ಮಾಡಿ ಮೋಡಿ ಬಂದ ಕ್ಷಣ ಮೋಡಿ ಮಾಡಿದ ಕುಡಿ ನೋಟದಿ. ನಾಡಿ ಮಿಡಿಸಿ ಅನ್ನ ಹೃದಯ ಬಲ್ಲಗದಿ. ನಾಡಿ ಮಿಡಿಸಿ ಅನ್ನ ಹೃದಯ ಬಲ್ಲಗದಿ. ಪವಡಿಸಲಾಡಿವೆಯ ಬೇಡಿದ ಪ್ರತಿಭೆ ಪವಡಿಸಲಾ